ಲಕ್ಷ್ಮಿಯ ಅನುಷ್ಠಾನ ಅಂದರೆ ಬರೀ ಹಣಕಾಸಿನ ವಿಚಾರ ಅಂತಲ್ಲ, ಮನೆಯಲ್ಲಿ ಆರೋಗ್ಯ, ಭಾಗ್ಯ, ವಾಸ್ತುಗೃಹದಲ್ಲಿ ನೆಮ್ಮದಿ, ಸುಖ, ಸಂತೋಷ, ಭಗವಂತ ಎಲ್ಲವನ್ನೂ ಕೊಟ್ಟರು ನಾವು ಇರಬೇಕಾದಂತಹ ರೀತಿ ನೀತಿ ನಮ್ಮ ಯಶಸ್ಸಿಗಾಗಿ ಹಾಗೂ ಮನೆಯಲ್ಲಿ ಸುಖ ಸಂತೋಷಕ್ಕಾಗಿ ಒಟ್ಟು ಕುಟುಂಬದ ಬಾಳ್ವಿಕೆಗಾಗಿ. ವೀಕ್ಷಿಸಿ ವಿಶೇಷ ಮಹಾಶಿವಾಣಿ ನಾಳೆ ಬೆಳಗ್ಗೆ 8ಕ್ಕೆ. ನಮಸ್ಕಾರ, ಝೀ ಕನ್ನಡ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶಕುಂತಲಾ ಹರ್ಬಲ್ ಹೈಟೋನ್ ಅರ್ಪಿಸುವ ಮಹರ್ಷಿವಾಣಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸುಸ್ವಾಗತ. ವೀಕ್ಷಕರೇ, ಈ ದಿನದ ವಿಶೇಷತೆ, ವಿಶೇಷ ಅನುಷ್ಠಾನ, ದ್ವಾದಶ ರಾಶಿಗಳಲ್ಲಿ ಇರುವಂತಹ ಫಲಾಫಲಗಳೇನು ಗುರುಜವರಿಂದ ತಿಳ್ಕೊಳ್ಳೋಣ. ಜೊತೆಗೆ ನಿಮ್ಮ ಸ್ವರ ತರಂಗ ಮತ್ತು ನಿಮ್ಮ ಕಣ್ಣಿನ ರೇಖೆಯ ಭಾವಚಿತ್ರದ ಮೂಲಕ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಏನು ಅಂತ ಕೂಡ ಗುರುಜವರು ತಿಳಿಸ್ಕೊಡ್ತಾರೆ. ಇದರೊಂದಿಗೆ ಪ್ರತಿ ದಿನದಂತೆ ಇವತ್ತು ಸಹ ಇನ್ನೂ ಅನೇಕ ಮಹತ್ವಪೂರ್ಣ ಧಾರ್ಮಿಕ ವಿಚಾರಗಳನ್ನ ತಿಳ್ಕೊಳ್ಳೋಣ ಗುರುಜವರಿಂದ. ಹಾಗಿದ್ರೆ ಬನ್ನಿ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಮೊದಲಿಗೆ ಗುರುಜವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶ್ರೀಯುತರು ಸಾಮುದ್ರಿಕ ಶಿರೋಮಣಿ ಸ್ವರ ಸರ್ವಜ್ಞ ದರ್ಪಣಾಂಜನ ಚಕ್ಷುರ್ಮತಿ ವಿದ್ಯಾ ನಿಪುಣ ಶ್ರೀ ವಿದ್ಯೋಪಾಸಕ ರತ್ನ ಅಥರ್ವಣ ಪರಿಹಾರ ಪ್ರವೀಣ ಮತ್ತು ವಾನಸಿರಿ ಆಯುರ್ವೇದ ರತ್ನರು ಆಗಿರುವಂಥ ನಮ್ಮೆಲ್ಲರ ಆತ್ಮೀಯರಾದ ಶ್ರೀ ಶ್ರೀ ಡಾಕ್ಟರ್ ಮಹರ್ಷಿ ಆನಂದ್ ಗುರುಜವರು, ಮನೆ ಹಾಗಿದ್ರೆ ಗುರುಜವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಬರ್ಮಾಡ್ಕೊಳ್ಳೋಣ. ಗುರುಜಿ ನಮಸ್ಕಾರ, ಕಾರ್ಯಕ್ರಮಕ್ಕೆ ಭಕ್ತಿಪೂರ್ವಕ ಸುಸ್ವಾಗತ. ನಮಸ್ಕಾರ, ಸ್ವಾಗತ ಕೋರಿದ್ದಾಯಿತು ಗುರುಜಿ ಅವರಿಗೆ. ಈಗ ಪ್ರಾರಂಭ ಮಾಡೋಣ ಈ ದಿನದ ವಿಶೇಷತೆ. ಗುರುಜಿ, ಮಹಾಲಕ್ಷ್ಮಿಯ ವಾರ ಶುಕ್ರವಾರ, ಇವತ್ತು ಯಾವ ವಿಶೇಷ ಮಾಹಿತಿಯನ್ನು ತಿಳಿಸ್ಕೊಡ್ತೀರಾ? ಸರ್ವಮಂಗಳ ಮಾಂಗಲ್ಯೇಶ್ವೇ ಸರ್ವಾರ್ಥ ಸಾಧಿಕೇಂ ಶರಣ್ಯೇ ತ್ರಿಂಬಕೆ ಗೌರೀ ನಾರಾಯಣಿ ನಮೋಸ್ತುತೆ. ಯಾ ದೇವಿ ಸರ್ವೋಪದೇಶು ಮಾತೃರೂಪೇಣ ಸಂಸದಾ ನಮಸ್ತಸ್ಯೈ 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 ನಮೋ ನಮಃ. ಭಗವತಿ ಶ್ರೀರಾಜರಾಜೇಶ್ವರೀ ನಮಃ. ಚಕ್ರೇಶ್ವರಿ ಬಲಾ ತ್ರಿಪುರಸುಂದರಿ ದೇವತಾಭ್ಯೋ ನಮಃ. ದೇವಿನ ಪ್ರಾರ್ಥನೆ ಮಾಡ್ತಾ, ಶುಕ್ರವಾರ ಶುಭ ಶುಕ್ರವಾರ, ಸಂಪತ್ ಶುಕ್ರವಾರ, ಬೇಡಿದ ವರಗಳನ್ನು ಶೀಘ್ರವಾಗಿ ದಯಪಾಲಿಸ್ತಕ್ಕಂತಹ ಅಮೃತವಲ್ಲಿ ಕಲ್ಪವಲ್ಲಿ ತಾಯಿನ ಭಗವತಿಯನ್ನು ಪ್ರಾರ್ಥನೆ ಮಾಡ್ತಾ, ಶುಕ್ರವಾರದ ಸಂಚಿಕೇಂದ್ರನೇ ಒಂದಷ್ಟು ವಿಶೇಷ. ಶುಕ್ರವಾರ ದೇವಿ ಆರಾಧನೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ವಾಸ್ತುಗೃಹದಲ್ಲೂ ಸಹಿತ ಶುದ್ಧಿ ಮಾಡಿ ಮನೆ ಮತ್ತು ಪರಿಸರ ಮತ್ತು ವ್ಯಾಪಾರ ಸ್ಥಳಗಳು ತಾವು ಮಾಡತಕ್ಕಂತಹ ನಿಮ್ಮ ವೃತ್ತಿಧರ್ಮದ ಯಾವುದೇ ಒಂದು ಕ್ಷಣವಾದರೂ, ಯಾವುದೇ ಕೆಲಸ ಕಾರ್ಯವಾದರೂ ಶ್ರದ್ಧಾಭಕ್ತಿಯಿಂದ ಶುಕ್ರವಾರ ಅಂದಾಗ ಶ್ರದ್ಧೆಯಿಂದ ಆಚರಣೆ ಮಾಡ್ತೀರಿ. ಸಾಕಷ್ಟು ಶುಭ್ರವಾಗಿ ನಾವಿರ್ತಕ್ಕಂಥ ಸ್ಥಳವನ್ನು ಸಹಿತ ಅಷ್ಟೇ ಶುದ್ಧಿ ಮಾಡ್ತೀವಿ. ಕಾರಣ ತಾಯಿ ಮಹಾಲಕ್ಷ್ಮಿ ಬರ್ತಾಳೆ ಅಂತಕ್ಕಂಥ ಒಂದು ನಂಬಿಕೆ ಭಾಳಷ್ಟು ಜನಗಳಲ್ಲಿದೆ. ಅದು ನಂಬಿಕೆ ಜೊತೆಗೆ ಅದು ಕಾರ್ಯಸಿದ್ಧಿಯೂ ಸಹಿತ. ಹಾಗೆ ತಾವು ಮಾಡುವಂತಹ ಕಾಯಕದಲ್ಲಿ ಒಂದಷ್ಟು ಪ್ರಗತಿ ಕಾಪಾಡಿಕೊಳ್ಳಬೇಕು. ತಾವು ಮಾಡುವಂತಹ ನಿಮ್ಮ ವೃತ್ತಿಧರ್ಮದಲ್ಲಿ ಯಾರ್ಯಾರು ಯಾವ ಕೆಲಸಗಳನ್ನು ಮಾಡಿದ್ರೂ ಅದರಲ್ಲೊಂದಿಷ್ಟು ವಿಶೇಷತೆ ಕಾಣಬೇಕಾದರೆ ಶುಕ್ರವಾರದಂದು ನಾವು ನೀಡಬೇಕಾದಂಥ ರೀತಿ ನೀತಿ, ಸಾಧ್ಯವಾದಷ್ಟು ಶುಭ್ರವಾದಂತಹ ಬಟ್ಟೆ ಮತ್ತು ಸಾಧ್ಯವಾದಷ್ಟು ನಾವು ಶುದ್ಧಿ ಇಟ್ಕೊಂಡಿರ್ತಕ್ಕಂಥದ್ದು. ಶುದ್ಧಿಯಾಗಿ ಒಳ್ಳೆಯ ಕೆಲಸವನ್ನು ಒಳ್ಳೆಯ ಮಾರ್ಗದಲ್ಲಿ ನಾವು ಮಾಡಿದಾಗ ಸಾಕಷ್ಟು ಯಶಸ್ಸಿನ ಫಲವನ್ನು ಶುಕ್ರವಾರದಂದು ಸಿದ್ಧಿಪಡಿಸ್ಕೊಳ್ಬೋದು. ಹಾಗೆ ಈ ಶುಭ ಶುಕ್ರವಾರ ಇವತ್ತಿನ ತಿಥಿವಾರ ನಕ್ಷತ್ರವೆಂತು, ಈ ತಿಥಿವಾರ ನಕ್ಷತ್ರದಲ್ಲಿ ನಾವು ಮಾಡಬಹುದಾದಂತಹ ಕೆಲಸ ಕಾರ್ಯ ಯಾವುದು, ಜೊತೆಗೆ ನಮ್ಮ ನಮ್ಮ ರಾಶಿಫಲದಲ್ಲಿ ಬಂದೊದಗುವಂತಹ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೂ ಅಲ್ಲಿಂದಲೇ ಬಗೆಹರಿಸಿಕೊಂಡು ಒಂದಷ್ಟು ವಿಶೇಷತೆಯನ್ನು ಕಾಪಾಡಿಕೊಳ್ಳುವಂತಹ, ವಿಶೇಷಗಳನ್ನು ಸಿದ್ಧಿಪಡಿಸ್ಕೊಳ್ಳುವಂತಹ ಯೋಗ ಫಲ ಹೇಗಿದೆ ಬನ್ನಿ ಅದೆಲ್ಲ ಸಹಿತ ಈಗ ತಿಳ್ಕೊಳ್ಳೋಣ. ಅಂಬಾ ಯಾದೇವಿ ಸರ್ವೋದೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪುತ್ರೇ ಚ ಧೀಮಹೇ ತನ್ನೋ ಲಕ್ಷ್ಮಿ ಪ್ರಚೋದಯಾತ್. ಯಾ ದೇವಿ ಸರ್ವೋದೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಶ್ರೀ ಹೇ ವಿಳಂಬಿ ನಾಮ ಸಂವತ್ಸರೆ ಉತ್ತರಾಯಣೆ ಗ್ರೀಷ್ಮ ಋತು ಜ್ಯೇಷ್ಠ ಮಾಸ ಶುಕ್ಲಪಕ್ಷ 26/5/2017 ಶುಕ್ರವಾರ ಪ್ರತಿ ರೋಹಿಣಿ ನಕ್ಷತ್ರ. ಇವತ್ತು ರೋಹಿಣಿ ನಕ್ಷತ್ರವಾದ್ದರಿಂದ ಶ್ರೀಕೃಷ್ಣ ಪರಮಾತ್ಮನ ಆರಾಧನೆ, ಜೊತೆಗೆ ಶುಕ್ರವಾರ ಆದ್ದರಿಂದ ಶುಕ್ರವಾರ ಪ್ರತಿ, ಇನ್ನು ಶುಕ್ಲಪಕ್ಷ. ಶುಕ್ಲಪಕ್ಷ ಇವತ್ತು ಪ್ರಾರಂಭ, ಪ್ರತಿ ಆದ್ದರಿಂದ ಅಂದರೆ ಇವತ್ತೇ ಮೊದಲನೇ ದಿವಸ. ಮಾಸದಲ್ಲಿ ಬಹಳಷ್ಟು ವಿಶೇಷವಾಗಿರತಕ್ಕಂಥದ್ದು, ಅದರಲ್ಲೂ ಕೆಲಸ ಕಾರ್ಯಗಳಲ್ಲೂ ಸಹಿತ ಅಷ್ಟೇ ವಿಶೇಷವಾದಂತಹ ಲಾಭವನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಇನ್ನು ಇವತ್ತಿನ ತಿಥಿವಾರ ನಕ್ಷತ್ರದಲ್ಲಿ ಯೋಗಫಲ ಚೆನ್ನಾಗಿದೆ. ಇವತ್ತು ರಾಹುಕಾಲ ಆದ ನಂತರ ಅಂದರೆ ಶುಕ್ರವಾರ ಆದ್ದರಿಂದ 10:30-12 ರಾಹುಕಾಲ. ಈ ರಾಹುಕಾಲದ ಸನ್ನಿವೇಶ ಆದ ನಂತರ ಅಭಿಜಿನ್ ಲಗ್ನದ ದಾಟದ ಮೇಲೆ ನಾವು ಮಾಡುವಂತಹ ಕೈಂಕರ್ಯಗಳಲ್ಲಿ ಒಂದಿಷ್ಟು ರಾಶಿ ನಕ್ಷತ್ರಗಳಿಗೆ ಹೆಚ್ಚೆಚ್ಚು ಫಲಗಳಿದೆ. ಹಾಗೆ ಇವತ್ತಿನ ದಿವಸ 4 ವಿಳೆದೆಲೆ 2 ಬಟ್ಲಡಿಕೆ ಇದನ್ನು ಒಂದು ದೇವಿಯ ಆಸ್ಥಾನಕ್ಕಾಗಲಿ ಅಥವಾ ಹನುಮನ ಮಂದಿರಕ್ಕಾಗಲಿ ಅಥವಾ ಒಂದು ಶಕ್ತಿ ದೇವರಿಗೋ ಅಥವಾ ಮನೆಗೆ ಬರ್ತಕ್ಕಂಥ ಸುಮಂಗಲಿಯರಿಗೆ ಮುತ್ತೈದೆಯರಿಗೆ ಕೊಟ್ಟು ಅವ್ರ ಪಾದಮುಟ್ಟಿ ನಮಸ್ಕಾರ ಮಾಡೋದ್ರಿಂದಲೂ, ಹಾಗೆ ದೇವಾಲಯದಲ್ಲಿ ಕೊಟ್ಟು ಪ್ರಾರ್ಥನೆ ಮಾಡೋದ್ರಿಂದಲೂ ಸಾಕಷ್ಟು ವಿಶೇಷವಾದಂಥ ಫಲವನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಇವತ್ತು ನಾವು ಮಾಡುವಂತಹ ಕಾಯಕದಲ್ಲಿ ಪ್ರಗತಿ ಕಾಣಲಿಕ್ಕೋಸ್ಕರ ಇವತ್ತು ನಾವು ಯಾವುದೇ ಕೆಲಸಗಳನ್ನು ಮಾಡಿದ್ರೂ ಮಾಡುವಂತಹ ಕೆಲಸಕ್ಕೂ ಮುನ್ನ ಗಣಪತಿಯ ಪ್ರಾರ್ಥನೆ ಆಗಬೇಕು. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹೇ ತನ್ನೋ ದಂತಿ ಪ್ರಚೋದಯಾತ್. ಗಣಪತಿ ಆರಾಧನೆ, ವಿಶ್ವಕ್ಷೇನ ಆರಾಧನೆ ಹಾಗೂ ವಿಶೇಷವಾಗಿರತಕ್ಕಂಥ ಶಕ್ತಿ ದೇವತೆಯ ಆರಾಧನೆ, ಇದು ಈ ಶುಕ್ರವಾರದ ವಿಶೇಷ. ಇವತ್ತಿನ ದಿವಸ ವಿದ್ಯಾರ್ಥಿನಿಯರು ವಿದ್ಯಾಭ್ಯಾಸವನ್ನು, ವಿದ್ಯಾರ್ಜನೆಯನ್ನು ಮತ್ತಷ್ಟು ಅಭಿವೃದ್ಧಿಪಡಿಸ್ಕೊಳ್ಳೋಕ್ಕೂ ಸಹಿತ ಇವತ್ತಿನ ತಿಥಿವಾರ ನಕ್ಷತ್ರದಲ್ಲಿ ಬಹಳಷ್ಟು ಯೋಗ ಇದೆ. ಹಾಗೆ ರೈತ ತಾನು ಬೆಳೆದಂತಹ ಬೆಳೆಗೆ ಒಂದಿಷ್ಟು ಮೌಲ್ಯವನ್ನು ಸಂಪಾದನೆ ಮಾಡುವಂತಹ, ಒಂದಿಷ್ಟು ಕೆಲಸ ಕಾರ್ಯಗಳನ್ನು ಸಿದ್ಧಿಸ್ಕೊಳ್ಳುವಂತಹ ಒಂದಿಷ್ಟು ವಿಶೇಷತೆಯೂ ಈ ಶುಭ ದಿನದಂದೇ ಇದೆ. ಅದರಿಂದ ಇವತ್ತು ಮಹಾಗಣಪತಿಯ ಪ್ರಾರ್ಥನೆ ಬೇಕು. ನಿಮ್ಮ ನಿಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ, ನಿಮ್ಮ ನಿಮ್ಮ ಕೆಲಸಗಳ ಅಭಿವೃದ್ಧಿಗಾಗಿ ಭಗವತ್ತಿನ ಪ್ರಾರ್ಥನೆ ಮಾಡುವಂಥದ್ದು, ರಾಹುಕಾಲದಲ್ಲಿ ದೇವಿಯ ದರ್ಶನ ಮಾಡುವಂಥದ್ದು ಭಾಳ ವಿಶೇಷವಾಗಿರ್ತಕ್ಕಂಥ ದಿನ. ಇಂತಹ ಈ ಶುಭ ದಿನ ಮಾಡುವಂತಹ ಕೆಲಸಗಳಲ್ಲಿ ವಿಶೇಷವಾದಂತಹ ಫಲವನ್ನು ಸಿದ್ಧಿಪಡಿಸ್ಕೊಳ್ಳೋದಕ್ಕೆ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ವಾಸ್ತುಗೃಹ ಶುದ್ಧಿ. ಪ್ರಥಮದಲ್ಲಿ ವಾಸ್ತುಶುದ್ಧಿ ಆಗಬೇಕು. ವಾಸ್ತುಶುದ್ಧಿಯಾಗಿ ಮನೆಯಲ್ಲಿ ಗೋಮೂತ್ರ ಗೋಮಯದಿಂದ ಶುದ್ಧಿ ಮಾಡತಕ್ಕಂಥದ್ದು, ದೇವರ ಮನೆಯನ್ನು ಶುದ್ಧಿ ಮಾಡಿ ದೀಪವನ್ನು ಹಚ್ಚತಕ್ಕಂಥದ್ದು, ಹಚ್ಚಿ ನಂತರ ಭಗವಂತನ ಅಥವಾ ದೇವಿಯ ನೈವೇದ್ಯಕ್ಕಾಗಿ ಒಂದಿಷ್ಟು ಗೋಕ್ಷೀರವನ್ನು ನೈವೇದ್ಯ ಮಾಡಿಸಿ ತದನಂತರ ಕೆಲಸ ಕಾರ್ಯಗಳ ಕಡೆ ಗಮನ ಹರಿಸೋದು ಭಾಳಷ್ಟು ವಿಶೇಷವಾಗಿರುತ್ತೆ. ಅಂತಹ ಒಂದು ವಿಶೇಷತೆಗಳನ್ನು ಸಿದ್ಧಿಪಡಿಸ್ಕೊಳ್ಳುವಂಥ ಈ ಶುಭ ದಿನದಂದು ಸರ್ವರಿಗೂ ಶುಭವಾಗಲಿ. ಹಾಗೆ ಮನೋಕಾಮನೆಗಳು ಶೀಘ್ರವಾಗಿ ಸಿದ್ಧಿಯಾಗಲಿ. ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. 4 ವಿಳೆದೆಲೆ 2 ಬಟ್ಟಡಿಕೆ ಇದನ್ನು ಇವತ್ತಿನ ದಿವಸ ಅಸ್ತಂದಲ್ಲಿ ಕೊಡೋದ್ರಿಂದ ಸಾಕಷ್ಟು ವಿಶೇಷವಾದಂಥ ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿಪಡಿಸ್ಕೋಬಹುದು. ಇನ್ನು ದರ್ಪಣಾಂಜನ ಮಾಡೋಣ. ಅಂಬಾ ಯಾ ದೇವಿ ಸರ್ವೋದೇಶು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಜಾತವೇದಸೇ ಸುನವಾ ಮಸೋಮರಾಧೀತೋ ನಿಧ ದಿವೇದ ಸನಃ ಪರ್ಷದ ದುರ್ಗಾಣ ವಿಶ್ವಾನಾವೇವ ಸಿಂಧು ದುರಿತಾತ್ಯಗ್ನಿ ತ್ವಾಮಗ್ನಿವರ್ಣಾಂತಮಸಾಜ್ವಲಂತೀಂ ವೈಲೋಚನೀಂ ಕರ್ಮಫಲೆ ಸುಷ್ಟಾ ದುರ್ಗಾನ್ ದೇವೀಗುಂ ಶರಣಮಹಂ ಪ್ರಪದ್ಧೇಂ ಸುಧರ ಸುಧರಸೀನ್ ನಮಃ. ಭಗವತಿ ರಾಶಿಫಲಗಳನ್ನು ಶುರು ಮಾಡೋದಕ್ಕೂ ಮುನ್ನ ಪ್ರತಿಯೊಬ್ಬರು ತಿಳ್ಕೊಳ್ಬೇಕಾದಂಥ ಒಂದು ವಿಚಾರ ಇದೆ. ರಾಶಿಫಲಗಳನ್ನು ತಿಳ್ಕೊಳ್ಳೋಕ್ಕೂ ಮುನ್ನ ಪ್ರತಿಯೊಬ್ಬರು ಆದಿತ್ಯಾದಿ ನವಗ್ರಹಗಳನ್ನು ಪ್ರಾರ್ಥನೆ ಮಾಡಬೇಕು. ನಮ್ಮ ರಾಶಿಗೆ ನಮ್ಮ ರಾಶ್ಯಾಧಿಪತಿ ಇಂಥದ್ದೊಂದು ಗ್ರಹ ಇದೆ ಅಂತೇಳಿ ಬರೀ ಆ ಒಂದು ಗ್ರಹವನ್ನು ಮಾತ್ರ ನೀವು ಪ್ರಾರ್ಥನೆ ಮಾಡತಕ್ಕಂಥದ್ದು ಸಮಂಜಸವಲ್ಲ. ಕಾರಣ ಇವತ್ತು ನಿಮ್ಮ ರಾಶಿ ರಾಶ್ಯಾಧಿಪತಿಗೆ ಒಂದು ಗ್ರಹ ಇರಬಹುದು, ಆದರೆ ನಿಮ್ಮ ಜಾತಕದಲ್ಲಿ ನಿಮ್ಮ ರಾಶಿಗೆ ಸಂಬಂಧಪಟ್ಟಂತಹ ಯಾವುದೇ ತರಹ ಆಗುಹೋಗುಗಳಿಗೂ ಸಹಿತ ಮತ್ತು ಲಾಭ ನಷ್ಟಗಳಿಗೂ ಸಹಿತ ಆದಿತ್ಯಾದಿ ನವಗ್ರಹಗಳ ಕಾರಣ. ಮನುಷ್ಯ ಅತೀತವಾದಂತಹ ಲಾಭವನ್ನು ಸಂಪಾದನೆ ಮಾಡ್ತಾನೆ ಅಂದರೆ ಆ ಲಾಭಕ್ಕೂ ಸಹಿತ ಯಾವ್ಯಾವ ಗ್ರಹಗಳು ಕಾರಣಕರ್ತರಾಗಿರ್ತಾರೆ ಅದು ಬಹಳ ಮುಖ್ಯವಾಗಿರುತ್ತೆ. ಹಾಗೆ ಅನಾರೋಗ್ಯ ಎಂಬತಕ್ಕಂಥದ್ದು ತಾಂಡವಾಡ್ತಾ ಇದ್ದರೆ ಅನಾರೋಗ್ಯವನ್ನು ಸರಿಪಡಿಸ್ಕೊಳ್ಳೋಕ್ಕೂ ಸಹಿತ ಮತ್ತೊಂದು ಗ್ರಹಗಳಿಗೆ ನಾವು ಮೊರೆ ಹೋಗಬೇಕು. ಮಾಡುವಂಥ ವ್ಯಾಪಾರ ವ್ಯವಹಾರ ಕೆಲಸ ಕಾರ್ಯಗಳಲ್ಲಿ ಲಾಭ ಕಾಣದಿರ ಸಾಕಷ್ಟು ತೊಂದರೆಗೀಡಾದರೆ ಅಲ್ಲೂ ಸಹಿತ ಮತ್ತೊಂದು ಗ್ರಹಗಳನ್ನೇ ಪ್ರಾರ್ಥಿಸಬೇಕು. ಇನ್ನು ದೇಹದ ಆರೋಗ್ಯದಲ್ಲಿ ದೇಹದಿಂದ ಹುಟ್ಟುವಂತಹ ಕಾಯಿಲೆಗಳಾದರೆ ಅದಕ್ಕೊಂದಿಷ್ಟು ಪರಿಹಾರ ಇದೆ. ನಾವು ಹಾಕುವಂಥ ಹೆಜ್ಜೆನಲ್ಲಿ ಯಾರೋ ಮಾಡಾಕಿರ್ತಕ್ಕಂಥ ತಂತ್ರಸಾರವನ್ನು ಮತ್ತೊಬ್ಬರು ಯಾರಿಗೋ ಮಾಡಿದರೂ ಸಹಿತ ನಮಗೆ ಅರಿವಿಲ್ಲದಿರ ನಾವು ಆ ತಂತ್ರಸಾರವನ್ನು ದಾಟಿದರೆ
ಯಾರಾದರೂ ಮಾಟಾ ಮಂತ್ರ ಇರಲಿ, ಅಕಸ್ಮಾತ್ ಮಾಡಾಕಿರ್ತಕ್ಕಂಥದ್ದಿರಲಿ, ಅಥವಾ ಅವರ ರಕ್ಷಣೆಗಾಗಿ ಅವರು ಮಾಡಿಕೊಂಡಿರ್ತಕ್ಕಂಥದ್ದನ್ನು ಮಾರ್ಗ ಮಧ್ಯದಲ್ಲಿ ರಸ್ತೆಗಳಲ್ಲಿ ಹಾಕಿದ್ದಾಗ ನಾವು ಅದನ್ನು ದಾಟಿದ್ದೇ ಆದರೆ ಅದರಿಂದಲೂ ಸಹಿತ ಸಾಕಷ್ಟು ಸಮಸ್ಯೆ ಎದುರಾಗುತ್ತೆ. ಆಗ ಶುರುವಾಗ್ತಕ್ಕಂಥದ್ದು, ಆಗ ತೊಂದರೆಗೀಡಾಗ್ತಕ್ಕಂಥದ್ದು ಕಾಲಿನ ಹೆಬ್ಬೆರಳಾಗಲಿ ಅಥವಾ ಮಂಡಿಗಳ ನೋವು ಬರ್ತಕ್ಕಂಥದ್ದು, ಮೀನು ಮಾಂಸಖಂಡಗಳು ಸಾಕಷ್ಟು ನೋವು ಬರ್ತಕ್ಕಂಥದ್ದು, ಮತ್ತು ಬುದ್ಧಿಭ್ರಮೆ ಆಗುವಂತಹದ್ದು, ನಿಮ್ಮ ಬುದ್ಧಿ ಚೈತನ್ಯ ನಿಮ್ಮ ಕೈಲಿಲ್ದಿರತಕ್ಕಂಥದ್ದು, ಇಂಥೆಲ್ಲ ಸಮಸ್ಯೆಗಳನ್ನು ನೀವು ಆಗ ಗಮನಿಸಬೇಕಾಗತ್ತೆ. ಹೀಗೆ ಒಂದಲ್ಲ ಎರಡಲ್ಲ ಸಮಸ್ಯೆಗಳೆಂಬತಕ್ಕಂಥದ್ದು ಎಷ್ಟೇ ಇದ್ದರೂ ಇದೆಲ್ಲಕ್ಕೂ ಸಹಿತ ಪರಿಹಾರ ಮಾರ್ಗ ಆದಿತ್ಯಾದಿ ನವಗ್ರಹಗಳ ಪ್ರಾರ್ಥನೆ. ನವಗ್ರಹಗಳ ಪ್ರಾರ್ಥನೆ ಮಾಡಬೇಕು. ಯಾವ ಗ್ರಹದಿಂದ ನಮಗೆ ತೊಂದರೆ ತಾಪತ್ರ ಇರುತ್ತೋ ಅದಕ್ಕೆ ಸಂಬಂಧಪಟ್ಟಂಥ ಚಿಕ್ಕದಾಗಿ ಚುಟುಕಾದಂಥ ಒಂದಿಷ್ಟು ಶಾಂತಿ ಬೇಕು. ಆ ಶಾಂತಿ ಹೋಮಗಳನ್ನು ಶಾಂತಿಗಳನ್ನು ಹೇಗೆ ಮಾಡ್ಕೋಬೇಕು, ಯಾವ ಮಂತ್ರ ಅನುಷ್ಠಾನದಿಂದ ನಾವು ಈ ಒಂದು ಸಮಸ್ಯೆಗಳಿಂದ ಹೊರಬರ್ಬೋದು, ಜೊತೆಗೆ ಒಂದೊಂದು ಗ್ರಹಗಳ ನಿಯಮ, ಒಂದೊಂದು ಗ್ರಹಗಳು ಸಹಿತ ಒಂದೊಂದು ಕಾರ್ಯಕ್ರಮವನ್ನು ಮಾಡ್ತಿರುತ್ತೆ. ಒಂದೊಂದು ಕಾರ್ಯಗಳನ್ನು, ಒಂದೊಂದು ಕೆಲಸ ಕಾರ್ಯಗಳನ್ನು, ಒಂದೊಂದು ಗ್ರಹದ ನಿಯಮದ ಪ್ರಕಾರ ನಮ್ಮ ಜೀವನದಲ್ಲಿ ಆಗು ಹೋಗುಗಳನ್ನು ನಾವು ತಿಳ್ಕೊಂಡು ಅದಕ್ಕೆ ಬೇಕಾದಂಥ ಅನುಷ್ಠಾನಗಳನ್ನು ಮಾಡ್ಕೊಳ್ಬೇಕಾದ್ರೆ ಅದಕ್ಕೆ ರಾಶಿಫಲ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಆ ರಾಶಿಫಲದಲ್ಲಿ ಯಾವ ಗ್ರಹದಶೆ, ಯಾವ ದಶಾಭುಕ್ತಿಯಲ್ಲಿ ಏನಾಗಬಹುದು ಮತ್ತು ಯಾವ ತೊಂದರೆ ನಮಗೆ ಬರಬಹುದು, ಆ ಬಂದಂಥ ತೊಂದರೆಯಿಂದ ಹೇಗೆ ನಾವು ಮುಕ್ತರಾಗ್ಬೋದು ಎಂಬತಕ್ಕಂಥದ್ದನ್ನು ತಿಳ್ಕೊಳ್ಳುವಂಥದ್ದಕ್ಕೆ ಈ ರಾಶಿಫಲ ಸಹಾಯ ಮಾಡುತ್ತೆ. ವಿಷಯ ಸಾಕಷ್ಟು ಇದೆ, ಕೂತ್ಕೊಳ್ಳಿ, ನಾನು ಮಾತಾಡ್ತೀನಿ. ಕೃಷಿ ಆಗಲೇ ಗ್ರಹ ದೋಷಗಳಿಗೆ ಇರುವಂತಹ ಪರಿಹಾರ ಏನು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ರೆ ಖಂಡಿತ ಸಮಸ್ಯೆ ಎಂಬತಕ್ಕಂಥದ್ದು ಏನೇ ಬಂದರೂ ಆ ಸಮಸ್ಯೆಗೊಂದು ಪರಿಹಾರ ಇದ್ದೇ ಇದೆ. ಆದರೆ ಪರಿಹಾರನ ಸಮಂಜಸವಾದಂಥ ಒಳ್ಳೆಯ ಮಾರ್ಗದಲ್ಲಿ ತೆಗೆದುಕೋಬೇಕು. ಹಾಗೆ ಅದಕ್ಕೆ ಪರಿಹಾರ ಕೊಡ್ತಕ್ಕಂಥವ್ರು ಸಹಿತ ಸರಿಯಾದ ರೀತಿ ಆಲೋಚಿಸಿ ಪರಿಹಾರವನ್ನು ಕೊಡಬೇಕು. ಯಾವುದೂ ಅರ್ಥೈಸ್ಕೊಳ್ದಿರಾ, ಸಮಂಜಸವಾದಂಥ ಒಳ್ಳೆಯ ತೀರ್ಮಾನಕ್ಕೆ ಬರೆದಿರಾ, ಏನೋ ನಾವು ಹುಡುಕಿ ದುಡುಕಿ ಒಂದು ಆ ಕೆಲಸವನ್ನು ಮಾಡಿದ್ರೆ ಯಾವುದೇ ಒಂದು ಆತರಪಟ್ಟು ನಾವು ತೀರ್ಮಾನ ತೆಗೆದುಕೊಂಡ್ರೂ ಅದರಿಂದ ಲಾಸ್ ನೋಡ್ತೀವಿ ವಿನಃ ಲಾಭ ನೋಡ್ತಕ್ಕಂಥದ್ದಲ್ಲ. ಹಾಗೆ ಗ್ರಹಗತಿಗಳಿಂದಾಗಲಿ ಅಥವಾ ತಂತ್ರಸಾರದಿಂದಾಗಲಿ, ತಂತ್ರಸಾರದಿಂದ ಬಂದೊದಗುವಂಥ ಯಾವುದೇ ಸಮಸ್ಯೆಗಳಿಗಾದರೂ ಅದಕ್ಕೆ ಪರಿಹಾರ ಕಾಣದಂಥ ರೀತಿಯಲ್ಲಿರುತ್ತೆ. ಪರಿಹಾರವನ್ನು ಕಂಡುಕೋಬೇಕಾದರೆ ಸರಿಯಾದಂತಹ ಜ್ಞಾನಿಗಳ ಹತ್ರನೋ ಗುರುಗಳ ಹತ್ರನೋ ನಾವು ನಮ್ಮ ಸಮಸ್ಯೆ ಏನಾಗಿದೆ, ಸಮಸ್ಯೆಗೆ ಪರಿಹಾರ ಹೇಗಿದೆ ಅನ್ನೋದನ್ನು ತಿಳ್ಕೊಳ್ಬೇಕು. ತಿಳ್ಕೊಂಡಾಗಲೇ ಅದಕ್ಕೆ ಕ್ರಮಬದ್ಧವಾದಂಥ ಒಂದಿಷ್ಟು ಪರಿಹಾರ ಸಿಗುವಂಥದ್ದು. ಇರಲಿ, ರಾಶಿಫಲವನ್ನು ತಿಳ್ಕೊಳ್ಳೋಣ. ವಿಚಾರಗಳು ಸಾಕಷ್ಟು ಇದೆ. ಮತ್ತಷ್ಟು ನಾವು ವಿಚಾರಗಳನ್ನು ತಿಳ್ಕೊಳ್ಳೋಕ್ಕೂ ಮುನ್ನ ರಾಶಿಫಲದ ಬಗ್ಗೆ ಒಂದಷ್ಟು ತಿಳ್ಕೊಂಡ್ರೆ ಇಂದಿನ ರಾಶಿಫಲದಲ್ಲೂ ಸಹಿತ ನಾವು ಮಾಡುವಂಥ ಸಣ್ಣಪುಟ್ಟ ಪರಿಹಾರಗಳೇನಿದ್ದರೂ ಅದನ್ನು ಸರಿಪಡಿಸ್ಕೊಳ್ಬಹುದು. ನಮಸ್ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕೃಷ್ಣಭ್ಯಶ್ಚಾರಾಹವೇ ಕೇತವೇ ನಮಃ ಆದಿತ್ಯಾದಿ ನವಗ್ರಹ ದೇವತಾಭ್ಯೋ ನಮಃ. ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಚಂದ್ರ ಮತ್ತು ಬುಧ ಇರತಕ್ಕಂಥದ್ದು, ಗುರು ಮತ್ತು ಶುಕ್ರ ಇರತಕ್ಕಂಥ ಆ ಸ್ಥಾನ ಚೆನ್ನಾಗಿದೆ. ಮೇಷರಾಶಿಯಲ್ಲಿರ್ತಕ್ಕಂಥವ್ರು ಶುಕ್ರವಾರದ ಈ ಶುಭ ದಿನದಂದು ದೇವಿನ ಪ್ರಾರ್ಥನೆ ಮಾಡಿ, ಸಾಧ್ಯವಾದರೆ ದೇವಿ ಖಡ್ಗಮಾಲ, ದುರ್ಗಾ ಸಪ್ತಶತಿ, ಹಾಗೆ ದುರ್ಗಾ ಹವನ, ಈ ಪ್ರಕಾರವಾದಂತಹ ಯಾವುದಾದ್ರೂ ಒಂದು ದೇವಿಗೆ ಸಂಬಂಧಪಟ್ಟಂಥ ಅನುಷ್ಠಾನಗಳಲ್ಲಿ ನೀವು ಪಾಲ್ಗೊಳ್ಳತಕ್ಕಂಥದ್ದು, ಆ ಮಂತ್ರಗಳನ್ನು ಉಪದೇಶ ತೆಗೆದುಕೊಂಡು ನೀವು ಜಪಸಿದ್ಧಿ ಮಾಡತಕ್ಕಂಥದ್ದು, ದೇವಿಯ ಪ್ರಾರ್ಥನೆ ಮಾಡುವಂಥದ್ದು ಮಾಡೋದರಿಂದ ಮೇಷರಾಶಿಯವರಿಗೆ ಸಾಕಷ್ಟು ಲಾಭದ ಸಂಗತಿಗಳೇ. ಆದರೂ ವಿದ್ಯಾರ್ಥಿನಿಯರ ಮನಸ್ಸು ಬಹಳ ಚಂಚಲತೆ ಇದೆ. ಬೆಳಗಿನಿಂದ ಸರಿಯಾಗಿ ನೀವು ಓದಲಿಕ್ಕೆ ಕೂತ್ಕೊಳ್ಳೋಕ್ಕಾಗದಿರತಕ್ಕಂಥದ್ದು, ವಿದ್ಯಾಭ್ಯಾಸಕ್ಕೆ ಅಂತ ಕೂತ್ಕೊಂಡಾಗ ಏನಾದರೂ ಒಂದು ಅಡಚಣೆಗಳು ಉಂಟಾಗುವಂಥದ್ದು, ನಿಮಗೆ ಬಹಳ ಬೇಕಾಗಿರ್ತಕ್ಕಂಥವರಿಂದ ತೊಂದರೆಗೀಡಾಗುವಂಥದ್ದು, ಇಂಥೆಲ್ಲ ಸಮಸ್ಯೆಗಳಿಂದ ಇಲ್ಲಿ ನಾವು ಪ್ರಾರ್ಥಿಸಬೇಕಾಗಿರ್ತಕ್ಕಂಥದ್ದು ತಾಯಿನೇ ಆರಾಧನೆ ಮಾಡಬೇಕು. ಅದರಿಂದ ಶಕ್ತಿ ದೇವತೆಯನ್ನು ಪ್ರಾರ್ಥನೆ ಮಾಡ್ತಾ ಅಮ್ಮನವರ ಸಾನ್ನಿಧ್ಯದಲ್ಲಿ ಕೆಂಪು ಪುಷ್ಪಗಳಿಂದ, ಕೆಂಪು ಹೂಗಳಿಂದ ಅರ್ಚನೆಯ ಸಂಕಲ್ಪವನ್ನು ಮಾಡಿಸೋದ್ರಿಂದಲೂ ಸಾಕಷ್ಟು ಒಳಿತನ್ನು ನಾವು ಕಾಣಬಹುದು. ಇನ್ನು ವೃಷಭ ರಾಶಿ. ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು ರಾಶಿಫಲದಲ್ಲಿ ವೃಷಭ ರಾಶಿಯವರಿಗೆ ಚಂದ್ರ ಮತ್ತು ಗುರು ಇರತಕ್ಕಂಥದ್ದು, ಕೇತು ಮತ್ತು ಬುಧ ಇರತಕ್ಕಂಥ ಆ ಸ್ಥಾನ ಚೆನ್ನಾಗಿದೆ. ಇದಕ್ಕಾಗಿ ತಮ್ಮ ಮನಸ್ಸಲ್ಲಿ ಏನು ಸಂಕಲ್ಪ ಇದೆಯೋ ಆ ಸಂಕಲ್ಪವನ್ನು ಪರಿಪೂರ್ತಿ ಮಾಡ್ತೀರಿ. ಒಳ್ಳೆ ಯೋಗವನ್ನು ಸಿದ್ಧಿಸ್ಕೊಂಡು ಯೋಗ ಫಲವನ್ನು ಸಿದ್ಧಿಸ್ಕೊಳ್ಳುವಂತಹ ಈ ಒಂದು ಮಹತ್ತರವಾಗಿರ್ತಕ್ಕಂಥ ದಿನ, ಭಾಳಷ್ಟು ಅರ್ಥಪೂರ್ಣವಾದಂತಹ ಈ ದಿನ, ನೀವು ಮಾಡಬೇಕಾಗಿರ್ತಕ್ಕಂತಹ ಕೆಲಸಗಳನ್ನು ಸಾಧ್ಯವಾದಷ್ಟು ಧರ್ಮಶಾಸ್ತ್ರ ಪ್ರಕಾರ ಅಂದರೆ ಹಿರಿಯರ ಮಾರ್ಗದರ್ಶನವನ್ನು ತೆಗೆದುಕೊಂಡೇ ನಡೆಸಿದ್ರೆ ಲಾಭ ಇದೆ. ವೃಷಭ ರಾಶಿಯವರು ದುಡುಕಿ ತೀರ್ಮಾನ ತಂದುಕೊಳ್ಬಾರ್ದು, ಹಾಗೆ ಯಾರೊಬ್ಬರನ್ನು ನಿಂದಿಸಬಾರ್ದು. ಇವತ್ತು ಸಾಧ್ಯವಾದಷ್ಟು ನಿಮ್ಮಷ್ಟಕ್ಕೆ ನೀವಿದ್ದು ಒಂದು ದೇವಿಯ ದರ್ಶನ ಮಾಡಿ ಸಾಧ್ಯವಾದರೆ ಒಂದಿಷ್ಟು ಜೇನುತುಪ್ಪ ಅಥವಾ ಬೆಲ್ಲ ಅಥವಾ ಕಬ್ಬಿನ ಹಾಲು, ಜೇನುತುಪ್ಪ ಬೆಲ್ಲ ಕಬ್ಬಿನ ಹಾಲು ಇಂತಹದ್ದನ್ನು ಯಾವುದಾದ್ರೂ ಒಂದು ಶಕ್ತಿ ದೇವಸ್ಥಾನಕ್ಕೆ ದೇವಿಯ ಆಸ್ಥಾನ ಕೊಟ್ಟು ಪ್ರಾರ್ಥನೆ ಮಾಡೋದರಿಂದ, ಅಥವಾ 9 ವರ್ಷದ ಒಳಗಿರ್ತಕ್ಕಂಥ ಸಣ್ಣಪುಟ್ಟ ಮಕ್ಕಳಿಗೆ ಒಂದಿಷ್ಟು ಸಿಹಿ ತಿಂಡಿನ ಹಂಚೋದ್ರಿಂದಲೂ ಸಾಕಷ್ಟು ಲಾಭವನ್ನು ಸಿದ್ಧಪಡಿಸ್ಕೊಳ್ತೀರಿ.
ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಒಂದಿಷ್ಟು ಪ್ರಗತಿಯನ್ನು ಕಂಡು ಒಂದಿಷ್ಟು ಲಾಭವನ್ನು ಸಿದ್ಧಿಪಡಿಸ್ಕೊಳ್ಳೋದಕ್ಕಾಗಿ ನೀವು ಮಾಡಬೇಕಾಗಿರ್ತಕ್ಕಂಥ ಈ ಒಂದು ಪ್ರಯತ್ನವನ್ನು ಶ್ರದ್ಧೆಯಿಂದ ಮಾಡಿ. ಜೊತೆಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥ ಹಿರಿಯರು ಇವತ್ತು ಆಹಾರದಲ್ಲಿ ನೀವು ಊಟ ಮಾಡತಕ್ಕಂಥ ಆಹಾರದಲ್ಲಿ ಆಹಾರ ಪದ್ಧತಿಗಳನ್ನು ಸ್ವಲ್ಪ ಮಟ್ಟಿಗೆ ಬದಲಾಯಿಸ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಯಾವ ಆಹಾರ ನಿಮ್ಮ ಆರೋಗ್ಯಕ್ಕೆ ಎಷ್ಟು ಹಾನಿಕರವಾಗಿಬಿಡುತ್ತೆ, ಆರೋಗ್ಯವನ್ನು ಚೆನ್ನಾಗಿಡುತ್ತೆ ಅನ್ನೋದನ್ನು ಗಮನಿಸಿಕೊಂಡು ಆಹಾರ ಪದ್ಧತಿಯಲ್ಲಿ ತೆಗೆದುಕೊಳ್ತಕ್ಕಂಥದ್ದು ಭಾಳ ಉತ್ತಮ. ಹಿರಿಯರಿಗೆ ವೃಷಭ ರಾಶಿಯಲ್ಲಿರ್ತಕ್ಕಂಥ ಹಿರಿಯರು ಇವತ್ತು ಆರೋಗ್ಯದಲ್ಲಿ ಸಾಕಷ್ಟು ವ್ಯತ್ಯಾಸಗಳನ್ನು ಕಾಣ್ತೀರಿ, ಮನಸ್ಸಿಗೆ ಭಾಳ ನೊಂದುಕೊಳ್ತೀರಿ. ಅದರಿಂದ ಸ್ವಲ್ಪ ಜೋಪಾನದಲ್ಲಿದ್ದರೆ ಹೆಚ್ಚಿನ ಫಲವನ್ನು ಸಿದ್ಧಿಪಡಿಸ್ಕೊಳ್ಬಹುದು. ಇನ್ನು ಮಿಥುನ ರಾಶಿ, ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಮಿಥುನ ರಾಶಿಯಲ್ಲಿರ್ತಕ್ಕಂಥವ್ರು ದೂರಭಾರ ಪ್ರಯಾಣದ ಬಗ್ಗೆ ಚಿಂತನೆ ಮಾಡ್ತೀರಿ, ಪ್ರಯಾಣದ ಬಗ್ಗೆ ಚಿಂತನೆ ಮಾಡ್ತೀರಿ. ಆರ್ಥಿಕ ಸಂಕಷ್ಟಗಳು ಸಾಕಷ್ಟು ಇದೆ, ಮನೆಯ ವಾತಾವರಣದಲ್ಲಿ ನೆಮ್ಮದಿ ಇಲ್ಲದಂತಾಗ್ತಾ ಇದೆ, ಯಾವುದೇ ಕೆಲಸಗಳಲ್ಲೂ ಸಹಿತ ಲಾಭ ಕಾಣದಂಥ ಪರಿಸ್ಥಿತಿಯಲ್ಲಿದ್ದೀರಿ. ಇವತ್ತು ನೀವು ಅಂದುಕೊಂಡಂತೆ ಇರಬೇಕು ಅನ್ನೋದು, ಜೊತೆಗೆ ನೀವು ಅಂದುಕೊಂಡಂತಹ ರೀತಿಯಲ್ಲಿ ಭಗವಂತನ ಪ್ರಾರ್ಥನೆ ಮಾಡತಕ್ಕಂಥದ್ದು, ಒಂದಿಷ್ಟು ಜಪ ತಪ ಅನುಷ್ಠಾನಗಳು, ಪೂಜಾ ಪದ್ಧತಿಗಳು, ದೇವಾಲಯ ದರ್ಶನ ಅಥವಾ ಒಂದಿಷ್ಟು ದಾನ ಧರ್ಮಗಳು ಏನೇನೇ ಮಾಡಬೇಕು ಅಂದ್ಕೊಂಡ್ರೂ ಎಲ್ಲ ಮಾರ್ಗಗಳಲ್ಲೂ ಅಡ್ಡಿ ಆತಂಕ ಎಂಬತಕ್ಕಂಥದ್ದೇ ಸಾಕಷ್ಟು ಎದುರಾಗ್ತಿರುತ್ತೆ. ಇಂತಹ ಪರಿಸ್ಥಿತಿ ಇದ್ದಾಗ ಸ್ವಲ್ಪ ಮಟ್ಟಿಗಾದರೂ ನೀವು ಧೈರ್ಯದಿಂದ ನಿಮ್ಮ ಮನೆದೇವರನ್ನು ಪ್ರಾರ್ಥನೆ ಮಾಡಿ ಗಕಾರ ಗಣಪತಿಯನ್ನು ಪ್ರಾರ್ಥನೆ ಮಾಡತಕ್ಕಂಥದ್ದು ಬಹಳ ಉತ್ತಮ. ಓಂ ಗಂ ಗಣಪತಿಯ ನಮಃ, ಓಂ ಗಂ ಗಣಪತಿಯ ನಮಃ, ಓಂ ಗಂ ಗಣಪತಿಯ ನಮಃ, ಹೀಗೆ ಗಣಪತಿಯ ಮಂತ್ರವನ್ನು ಶ್ರದ್ಧಾಭಕ್ತಿಯಾಗಿ ನೀವು ಪ್ರಾರ್ಥನೆ ಮಾಡಿದ್ದಾದರೆ ಸಾಕಷ್ಟು ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ. ಇನ್ನು ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವರು ಶುಕ್ರವಾರದ ಈ ಶುಭ ದಿನದಂದು ಸಾಕಷ್ಟು ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಇವತ್ತು ಪ್ರತಿದಿನಕ್ಕಿಂತ ಇವತ್ತು ನೀವು ಅಂದುಕೊಂಡಂತಹ ಕೆಲಸಗಳನ್ನು ಶೀಘ್ರವಾಗಿ ಸಿದ್ಧಿಸ್ಕೊಳ್ಳುವಂಥ ಶುಭ ದಿನ. ದೂರಭಾರ ಪ್ರಯಾಣದ ಬಗ್ಗೆ ಚಿಂತನೆ ಮಾಡ್ತೀರಿ, ಹಾಕುವ ಪ್ರತಿಯೊಂದು ಹೆಜ್ಜೆನಲ್ಲೂ ಒಂದಿಷ್ಟು ಲಾಭಗಳನ್ನು ಕಾಣ್ತೀರಿ, ಆರ್ಥಿಕ ಪರಿಸ್ಥಿತಿಯನ್ನು ಅಭಿವೃದ್ಧಿಪಡಿಸ್ಕೊಳ್ತೀರಿ, ಮನಸ್ಸನ್ನು ಶಾಂತಿ ನೆಮ್ಮದಿಯಾಗಿಟ್ಕೊಳ್ತೀರಿ. ಒಟ್ಟಾರೆ ಕರ್ಕಾಟಕ ರಾಶಿಯಲ್ಲಿರ್ತಕ್ಕಂಥವ್ರಿಗಂತೂ ಸಾಕಷ್ಟು ಲಾಭ ಇರತಕ್ಕಂಥ ದಿನವೇ ಸರಿ. ಇವತ್ತು ಇಂತಹ ಒಂದು ಶುಭ ದಿನ ಮತ್ತಷ್ಟು ಲಾಭದಾಯಕವಾಗಿ ನೀವು ಸಿದ್ಧಿಪಡಿಸ್ಕೊಂಡು ನಿಮ್ಮ ಯಶಸ್ಸಿಗಾಗಿ ಒಂದು ದೇವಿಯ ದರ್ಶನ, ಒಂದೆರಡು ತುಳಸಿ ದಳವನ್ನು ಭಗವತಿಯ ಪಾದದ ಮೇಲಿಟ್ಟು ಪ್ರಾರ್ಥನೆ ಮಾಡೋದರಿಂದಲೂ ಸಾಕಷ್ಟು ಒಳಿತನ್ನು ಕಾಣ್ತೀರಿ. ಒಳ್ಳೆಯದಾಗಲಿ. ಇನ್ನುಳಿದ ರಾಶಿಗಳ ಈ ದಿನದ ಭವಿಷ್ಯ ಹೇಗಿದೆ, ಫಲಾಫಲಗಳೇನು ಅಂತ ತಿಳಿಸ್ಕೊಡ್ತಾರೆ ಗುರುಜವರು ಮುಂದಿನ ಭಾಗದಲ್ಲಿ. ಈಗ ನಿಮ್ಮ ಕರೆಗಳನ್ನು ಸ್ವೀಕರಿಸುವಂಥ ಸಮಯ. ಇಲ್ಲಿ ನಿಮ್ಮ ಸ್ವರ ತರಂಗದ ಮೂಲಕ ನಿಮ್ಮ ಸಮಸ್ಯೆಗೆ ಪರಿಹಾರ ಏನು ಅಂತ ಗುರುಜವರಿಂದ ತಿಳ್ಕೊಳ್ಳೋಣ. ಬನ್ನಿ ಹಾಗಿದ್ರೆ ಪ್ರಾರಂಭ ಮಾಡೋಣ ಸ್ವರ ಜ್ಯೋತಿಷ್ಯ ವಿಭಾಗ. ಕಾರ್ಯಕ್ರಮದಲ್ಲಿ ಮೊದಲನೇ ಕರೆ ಯಾರದು ನೋಡೋಣ. ಹಲೋ, ಹಲೋ, ನಮಸ್ತೆ ಮೇಡಮ್. ನಮಸ್ತೆ ಅಮ್ಮ, ನಿಮ್ಮ ಹೆಸರು ಹೇಳಿ. ನನ್ನ ಹೆಸರು ತಾರಾ ಅಂತ ಮೇಡಮ್, ನಾ ಬೆಳಗಾವದಲ್ಲಿ ಇರ್ತೇನ್ರಿ. ಯಾರ ಬಗ್ಗೆ ಮಾತಾಡ್ತೀರಾ ಈಗ ಮೇಡಮ್? ಗುರುಜಿ ಹತ್ರ, ಆನಂದ್ ಗುರುಜಿ ಹತ್ರ ನನ್ನ ಪ್ರಾಬ್ಲಮ್ ಮಾತಾಡ್ಬೇಕಿತ್ರಿ ಮೇಡಮ್. ಯಾರ ಬಗ್ಗೆ ಮಾತಾಡ್ತೀರಾ, ನಿಮ್ ಬಗ್ಗೆನಾ? ನನ್ನ ಬಗ್ಗೆನೇ ಮಾತಾಡ್ತೇನ್ರಿ ಮೇಡಮ್. ಸರಿಮ್ಮ, ಮಾತಾಡಿ. ಹಲೋ, ಹಲೋ, ಹಾ ಹಲೋ, ನಮಸ್ತೆ ಗುರುಜಿ. ನಮಸ್ತೆ ತಾಯಿ, ಹೇಳಮ್ಮ. ಗುರುಜಿ, ನಂದು ತುಂಬಾ ಪ್ರಾಬ್ಲಮ್ ಇದೆ. ನಾ ಚಿಕ್ಕವಳು ಇದ್ದಾಗಿಂದಲೂ ನಂದು ಯಾವ್ದು ಸುಖ ಜೀವನದಲ್ಲಿ ಸುಖಾನೇ ಇಲ್ಲ ಗುರುಜಿ. ನಂದು ಮದುವೆ 18 ಇಯರ್ಸ್ ಅಲ್ಲಿ ಮ್ಯಾರೇಜ್ ಆಯ್ತು. ಮ್ಯಾರೇಜ್ ಆದ ಒಂದು ವರ್ಷದಲ್ಲಿ ನನ್ನ ಹಸ್ಬೆಂಡ್ ಡೆತ್ ಆದ್ರು ಗುರುಜಿ. ಅಯ್ಯೋ. ಆಮೇಲೆ ಒಂದು ಮಗು ಆಯ್ತು, ಹೆಣ್ಮಗು ಇದೆ. ಈಗ 16 ಇಯರ್ಸ್ ಮಗಳಿದ್ದಾಳೆ ಗುರುಜಿ. ಈಗಾದ್ರೂ ನನಗೆ ಸುಖ ಇಲ್ಲ, ನಾ ಈಗಾದ್ರೂ ದುಡ್ಡು ತಿಂತೇನ್ರಿ ಗುರುಜಿ. ಈಗ ಮುಂದೆ ನನ್ನ ಜೀವನ ಹೇಗ್ರಿ? ನಿಮ್ ತಂದೆ ತಾಯಿ ಏನ್ ಮಾಡ್ತಿದ್ರಮ್ಮ? ತಂದೆನು ಡೆತ್ ಆಗಿದ್ದಾರೆ, ತಾಯಿ ಇದ್ದಾರೆ, ಬ್ರದರ್ ಇದ್ದಾರೆ, 4 ಅಕ್ಕ ತಂಗಿಯರು ಇದ್ದಾರೆ. ಅಕ್ಕ ತಂಗಿಯರಿಗೂ ತುಂಬಾ ಪ್ರಾಬ್ಲಮ್. ಒಬ್ಬರಿಗೆ ಪ್ರಾಬ್ಲಮ್ ಇದ್ರೆ ಇನ್ನೊಬ್ರಿಗೆ ಪ್ರಾಬ್ಲಮ್. ಅಲ್ಲ, ನಿಮ್ಮ ಜೀವನ ನಡೆಯೋದಾದ್ರೂ ಹೇಗೆ? ಈಗ ನಿಮ್ಗೆ ಯಾರು ಸಹಾಯ? ಏನಾದ್ರಿ ಗುರುಜಿ? ಈಗ ನಿಮ್ಮ ಜೀವನ ನಡೆಯೋದು ಬಹಳ ಕಷ್ಟ ಅಲ್ವಾ? ನಿಮ್ಮ ಜೀವನ ಹೇಗ್ ನಡೀತಾ ಇದೆ? ನಿಮಗೆ ಆರ್ಥಿಕ ಪರಿಸ್ಥಿತಿ ಹೇಗೆ? ಅದೇ ದುಡಿದು ತಿನ್ಬೇಕ್ರಿ ಗುರುಜಿ. ನಾ ದುಡ್ಡು ತಿಂದ್ರೆ ನಂದು ಹೊಟ್ಟೆ ತುಂಬುತ್ತೇರಿ. ಕಷ್ಟ ಅಲ್ವಾ? ನನ್ನ ಹಣೆ ಬರದಲ್ಲಿ ಏನು ಮುಂದೆ ಏನು ಬರೆದಿದೆ ಗೊತ್ತಿಲ್ಲ ಗುರುಜಿ. ಇದೆ ಹೀಗೆ ದುಡ್ಡು ತಿನ್ನೋದಾ ಅಥವಾ ಹೇಗೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಮನೆಯಲ್ಲಿ ತುಂಬಾ ಕಷ್ಟ ಇದೆ ಸಿ ಗುರುಜಿ. ಸಿಸ್ಟರ್ ಒಬ್ಳು ಇದ್ದಾಳೆ, ಅವಳ ಮ್ಯಾರೇಜ್ ಆಯ್ತು. ಸಣ್ಣ 16 ಇಯರ್ಸ್ ಅಲ್ಲಿ ಮ್ಯಾರೇಜ್ ಆಯ್ತು. ಅದು ಮುರಿದು ಹೋಯ್ತ್ರಿ. ಸೆಕೆಂಡ್ ಮ್ಯಾರೇಜ್ ಆಯ್ತು, ಅವನು ಹೊಂದ್ಕೊಲಿಲ್ಲ. ಈಗ ಡೈವರ್ಸ್ ಹಾಕಿದಾನ ಅವನು. ಎಲ್ಲರದು ಕಷ್ಟನೇ ಇದೆ. 4 ಮಂದಿ ಅಲ್ಲ ತಾಯಿ, 4 ಜನದಿರ್ಲಿ. ನೀವು 16 ವರ್ಷ ನಿಮ್ಮ ಮಗಳನ್ನ ಇವಾಗ ಸಾಕಿ ದೊಡ್ಡವಳನ್ನ ಮಾಡಿದ್ದೀರಿ. 16 ವರ್ಷದಲ್ಲಿ ಆ ಪ್ರಾರಂಭ ದಿನಗಳಲ್ಲಿ ನೀವು ಒಂದು ಒಳ್ಳೆ ತೀರ್ಮಾನ ತಗೊಂಡು ಇನ್ನೊಂದು ಮದುವೆ ಬಗ್ಗೆ ಯಾಕೆ ಚಿಂತನೆ ಮಾಡಿಲ್ಲ? ಮಾಡ್ಲಿಲ್ರಿ ಗುರುಜಿ. ಯಾರು ಆತರ ಮಾಡ್ಕೋಬೇಕಂತ ಯಾರು ಬಂದೇ ಇಲ್ಲ. ಆತರ ನಾ ವಿಚಾರ ಮಾಡ್ಲಿಲ್ಲ ಗುರುಜಿ. ಏನಮ್ಮ, ಯಾರಾದ್ರೂ 4-6 ಜನಗಳಿಗೆ ವಿಷಯ ಮುಟ್ಸಿದ್ರೆ
ಯಾರಾದರೂ ಪುಣ್ಯಾತ್ಮರು ಮುಂದೆ ಬರ್ತಿದ್ರಲ್ವಾ, ಈಗ ನಿನ್ನ ಜೀವನ ಅವತ್ತಿನಿಂದ ಇವತ್ತರೆಗೂ ಕಷ್ಟಪಟ್ಕೊಂಡು ಈಗ ನಾಳೆ ಆ ಮಗುಗೆ ಜವಾಬ್ದಾರಿ ಹೆಣ್ಮಗುನ, ನಾಳೆ ಈಗ ಅವಳು ಒಂದು ಜವಾಬ್ದಾರಿ ದಡ ದಾಟಿಸ್ಬೇಕು. ಹೌದ್ರಿ, ಚೆನ್ನಾಗಿ ಓದ್ತಾ ಇದ್ದಾಳಮ್ಮ? ಏನು ಅಷ್ಟು ಹುಷಾರಿಲ್ಲ ಗುರುಜಿ, ಅವಳು ಚೆನ್ನಾಗಿ ಓದ್ತಾ ಇಲ್ಲ, ಈ ಟೆಂತ್ ಕ್ಲಾಸು ಅವಳು ಹುಷಾರಿಲ್ಲ ಗುರುಜಿ. ಅವಳಿಗೆ ವಿದ್ಯೆ ಆದರೂ ಕೊಡಿ, ನೀವಂತೂ ತಪ್ಪು ಮಾಡ್ಕೊಂಬಿಟ್ಟಿದ್ದೀರಿ. ನಿಮ್ಮ ಜೀವನದಲ್ಲಿ 18ಕ್ಕೆ ಈ ಥರ ಆದಾಗ 19ಕ್ಕೆ ಈ ಥರ ಇಷ್ಟೆಲ್ಲ ನೋವು ಅನುಭವಿಸಿದ್ದೀರಿ, ಆ ಸಮಯದಲ್ಲಿ ಸ್ವಲ್ಪ ಧೈರ್ಯ ಮಾಡಿ ನಿಮ್ಮ ಮನೇಲಿರ್ತಕ್ಕಂಥ ಪೇರೆಂಟ್ಸು ನಿಮ್ಮ ಜೀವನಕ್ಕೊಂದು ಒಳ್ಳೆ ದಾರಿ ನೋಡಿಸ್ಬೋದಾಗಿತ್ತು. ಕಷ್ಟ ಅಂತೂ ಅನುಭವಿಸ್ಕೊಂಡು ಬಂದಿದ್ದೀರಿ. ಹೌದ್ರಿ ಗುರುಜಿ. ಆದರೆ ನಿಮ್ಮ ಸ್ವರ ತರಂಗದಲ್ಲಿ ಮುಂಬರ್ತಕ್ಕಂಥ ದಿನಗಳು ಒಳ್ಳಷ್ಟು ಚೆನ್ನಾಗಿದೆ, ಏನು ತೊಂದರೆ ಏನಿಲ್ಲ, ಭಯಪಡೋವಂಥದ್ದೇನಿಲ್ಲ. ಅಮ್ಮ ನಿನ್ನ ಸ್ವರ ತರಂಗ ಈಗ ಚೆನ್ನಾಗಿದೆ, ಭಯಪಡಬೇಡ, ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿರ್ತೀರಿ. ಆದರೂ ನೀನು ಪಟ್ಟಂಥ ಕಷ್ಟ, ನೀನು ಪಟ್ಟಂಥ ನೋವು ನಿನ್ನ ಮಗಳಿಗಾಗಬಾರ್ದು. ಮಗಳಿಗೆ ಸಾಧ್ಯವಾದಷ್ಟು ಅವಳನ್ನ ಒಳ್ಳೆ ವಿದ್ಯಾವಂತಳು ಮಾಡು, ಒಳ್ಳೆ ವಿದ್ಯಾಭ್ಯಾಸ ಮಾಡಿ ಒಳ್ಳೆ ಮನೆಗೆ ಆದಷ್ಟು ಅವಳನ್ನು ಸೇರಿಸೋದಕ್ಕೆ ಪ್ಲ್ಯಾನ್ ಮಾಡು. ಒಳ್ಳೇದಾಗಲಿ ತಾಯಿ. ಹಾಗೆ ಸಾಧ್ಯವಾದರೆ ಒಂದು 4 ಅಮಾವಾಸ್ಯೆ ನಿಮ್ಮ ಮನೆ ದೇವರು ಪ್ರಾರ್ಥನೆ ಮಾಡಿ, ಹತ್ತಿರದಲ್ಲಿರ್ತಕ್ಕಂಥ ಯಾವುದೋ ಒಂದು ಶಕ್ತಿ ದೇವಸ್ಥಾನಕ್ಕೆ ನಿಮ್ಮ ಕೈಯಿಂದ ಒಂದಷ್ಟು ಕಬ್ಬಿನ ಹಾಲು ಗೋಧಿ ಅಥವಾ ಬೆಲ್ಲ ಗೋಧಿ ಇಂಥದ್ದನ್ನು ದೇವಿ ದೇವಸ್ಥಾನ ಕೊಟ್ಟು ಪ್ರಾರ್ಥನೆ ಮಾಡೋದ್ರಿಂದ ಒಂದಿಷ್ಟು ಶಾಂತಿ ನೆಮ್ಮದಿನ ಸಿದ್ಧಿಪಡಿಸ್ಕೊಳ್ತೀರಾ ತಾಯಿ? ಒಳ್ಳೇದಾಗ್ಲಮ್ಮ. ಬೆಳಗಾವಿಯಿಂದ ಕರೆ ಮಾಡಿ ಮಾತನಾಡಿದ್ದಕ್ಕಾಗಿ ತಾರಾ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಈಗ ಮತ್ತೊಂದು ಕರೆ ಸಿದ್ಧವಾಗಿದೆ, ಮಾತಾಡ್ಸೋಣ. ಹಲೋ ಹಲೋ ಮೇಡಮ್, ಹೇಳ್ರಿ ಮೇಡಮ್. ನಮಸ್ತೆ, ನಿಮ್ಮ ಹೆಸರು ಹೇಳಿಮ್ಮ. ನಮ್ಮ ಹೆಸರು ಸುನಂದ ಅಂತ, ನಾವು ಧಾರವಾಡದಲ್ಲಿ ವಾಸವಾಗಿದ್ದೇವ್ರಿ ಮೇಡಮ್. ಯಾರ ಬಗ್ಗೆ ಮಾತಾಡ್ತೀರಾ ಈಗ? ನನ್ ಬಗ್ಗೆನೆ ಮಾತಾಡ್ಬೇಕಾಗಿತ್ತು ಮೇಡಮ್, ನನಗ ಮಕ್ಕಳಾಗಿಲ್ರಿ, 12 ವರ್ಷ ಆಯ್ತು. ಸರಿಮ್ಮ, ಗುರುಜಿ ಇದಾರೆ, ಮಾತಾಡಿ. ಹುನ್ರಿ ಮೇಡಮ್. ಹಲೋ, ನಮಸ್ತೆ ಗುರುಜಿ, ಕೋಟಿ ಕೋಟಿ ನಮಸ್ಕಾರ ಗುರುಜಿ ನಿಮ್ಗೆ. ನಮಸ್ತೆ ತಾಯಿ, ನಮಸ್ತೆ ಅಮ್ಮ. ಸರ್, ನನಗೆ 12 ವರ್ಷ ಆತ್ರಿ, ಮಕ್ಕಳಾಗಿಲ್ಲ. ಇನ್ನು ಸಂತಾನ ಆಗಿಲ್ಲ ಅನ್ನೋದು, ಮಕ್ಕಳಾಗಿಲ್ಲ ಅನ್ನೋದು? ಹೌದ್ರಿ ಸರ್, ಸಂತಾನ ಆಗಿಲ್ರಿ ಸರ್. ಒಮ್ಮೆನೂ ಗರ್ಭ ನಿಂತ ಇಲ್ವಾ? ನಿಂತಿದೆ ರೀ ಸರ್, 2 ಸಲ ಇದಾಗಿದ್ದರೆ. ನಾನು ಗುಳ್ಗಿ ತಗೊಂಡ್ಬಿಟ್ಟಿದ್ದೆ, ಜ್ವರ ಬಂದ್ಬಿಟ್ಟಿದ್ದು, ಅದರಿಂದ ನನಗೆ ಮಕ್ಕಳ ನಿಲ್ಲಕ ತರಲ್ರಿ ಈಗ 12 ವರ್ಷ ಆದ್ರೂ. ಬಟ್ ಗರ್ಭ ನಿಲ್ಲುತ್ತೆ, ಆಗಾಗ ಗರ್ಭ ನಿಲ್ತಾ ಇದೆ ಅಲ್ವಾ? ನಿಲ್ತಾ ಇದೆ ರೀ ಸರ್. ಅಮ್ಮ, 2 ಮಂತ್ಸ್ ಆಗೋದು ಮತ್ತೆ ಇದಾಗೋದು ಆಗ್ತಾ ಇದೆ, ಏನಂತ ಗೊತ್ತಾಗ್ತಿಲ್ಲ. PCOD ಪ್ರಾಬ್ಲಮ್ ಅಂತಿದ್ರ ಸರ್. ಅಲ್ಲಮ್ಮ, 2 ತಿಂಗಳು ಗರ್ಭ ನಿಂತು ಹೋಗೋದಾದ್ರಿಂದ ನೀವು ಭಯಪಡೋಷ್ಟಿಲ್ಲ, ನಿಮ್ಮ ಗರ್ಭದಲ್ಲಿ ಏನು ತೊಂದರೆ ಇರೋದಿಲ್ಲ. ಇದಕ್ಕೆ ಸರಿಯಾದಂತಹ ಸೂಕ್ತವಾದಂತಹ ವೈದ್ಯರ ಸಲಹೆ ತೆಗೆದುಕೊಳ್ಳಿ. ಅದಕ್ಕೆ ಬೇಕಾಗಿರೋ ಸ್ವಲ್ಪ ಮೆಡಿಸಿನ್ಸ್ ಬೇಕಾಗುತ್ತೆ, ಯಾಕೆಂದ್ರೆ ಗರ್ಭ ಬೇಗ ಚದುರೋದ್ರಿಂದ ಅಲ್ಲಿ ಗರ್ಭಾಶಯದಲ್ಲಿ ಏನಾದ್ರು ತೊಂದರೆಗಳಿರ್ಬೋದು, ಸಣ್ಣ ಪುಟ್ಟ ಸೋಂಕುಗಳಿರುತ್ತೆ, ಅದನ್ನು ಸರಿಪಡಿಸ್ಕೊಂಡ್ರೆ ಸಾಕು, ಭಯಪಡುವಂಥ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಿಮ್ಮ ಸ್ವರದಲ್ಲಿ ಭಾಳ ಕರೆಕ್ಟಾಗಿದೆ, ಸ್ವರ ತರಂಗದಲ್ಲಿ ಎಂಥ ದೋಷಗಳು ಯಾವುದೂ ಕಾಣಿಸ್ತಾ ಇಲ್ಲ. ನಿಮ್ಮ ಮನೆಯವರನ್ನ ಪ್ರಾರ್ಥನೆ ಮಾಡಿ ಸರಿಯಾದಂಥ ವೈದ್ಯರ ಸಲಹೆ ತೆಗೆದುಕೊಳ್ಳಿ, ಖಂಡಿತ ಕಾರ್ಯಸಿದ್ಧಿ ಆಗುತ್ತೆ. ಒಳ್ಳೇದಾಗಲಿ ತಾಯಿ. ಗುರುಜಿ, ಈಗ ಯಾವ ವಿಚಾರವನ್ನು ತಿಳಿಸ್ಕೊಡ್ತೀರಾ? ಭಗವತಿಯನ್ನು ಪ್ರಾರ್ಥನೆ ಮಾಡ್ತಾ, ಶುಕ್ರವಾರ ಶುಭದಾಯಕವಾಗಿರ್ತಕ್ಕಂಥ ವಾರ, ಅಂತಹದ್ದರಲ್ಲಿ ಒಂದು ದೇವಿಯ ವಿಶೇಷವಾಗಿರ್ತಕ್ಕಂಥ ಪುಟ್ಟದಾದಂಥ ಆಲಯವಾದರೂ ಭವ್ಯವಾದಂತಹ ರಥೋತ್ಸವ, ಬನ್ನಿ ಅಂತಹ ರಥೋತ್ಸವದ ದರ್ಶನ ಮಾಡೋಣ. ಕಲ್ಪತರು ಕರುಣಾಳುವೆ, ಗುರು ನಿಮ್ಮ ಪಾದಕ್ಕೆ ಶರಣೆನ್ನುವೆ. ಕರುಣಾಡ ಕಲ್ಪತರು ಕರುಣಾಳುವೆ, ಗುರು ನಿಮ್ಮ ಪಾದಕ್ಕೆ ಶರಣೆನ್ನುವೆ. ಅಭಯವನು ಬೇಡಿ ಶಿರವಾಗಿ ಬಂದೆ, ನಾ ತಿಳಿದೆ ನಿಜವೊಂದ ಗುರುವೆಯಿಂದು, ನಿನ್ನಿಂದಲೇ ನನಗೆ ಸಕಲವೆಂದು. ಆನಂದ ಗುರುಜಿಯ ಪಾದಗಳಿಗೆ ನಮಿಸೋಣ ಬನ್ನಿರಿ ಶತವಂದನೆ, ಆನಂದ ಗುರುಜಿಯ ಪಾದಗಳಿಗೆ ನಮಿಸೋಣ ಬನ್ನಿರಿ ಶತವಂದನೆ. ಚಿಂತೆ ಮನದಲ್ಲಿ ಕಾಡಿ
ಆಸೆಗಳ ಬಳ್ಳಿ ದಿನ ದಿನವು ಬಾಡಿ ಕಮರಿ ಹೋಗುವ ಮುನ್ನ ನಿಮ್ಮ ಕಂಡೇ ನೂರಾರು ಚಿಂತೆ ಮನದಲ್ಲಿ ಕಾಡಿ ಆಸೆಗಳ ಬಳ್ಳಿ ದಿನ ದಿನವು ಬಾಡಿ ಕಮರಿ ಹೋಗುವ ಮುನ್ನ ನಿಮ್ಮ ಕಂಡೇ ಕಂಡಂತ ಕ್ಷಣವೇ ಮಿಂಚೊಂದು ಮಿನುಗಿ ಕಂಡಂತ ಕ್ಷಣವೇ ಮಿಂಚೊಂದು ಮಿನುಗಿ ಮೂಡಿತು ಹೊಂಬೆಳಕು ಕಂಗಳಲ್ಲಿ ಬಯಸಿತು ದರ್ಶನವ ಕ್ಷಣದಲ್ಲಿ ಆನಂದ ಗುರುಜಿಯ ಪಾದಗಳಿಗೆ ನಮಿಸೋಣ ಬನ್ನಿರಿ ಶತವಂದನೆ ಆನಂದ ಗುರುಜಿಯ ಪಾದಗಳಿಗೆ ನಮಿಸೋಣ ಬನ್ನಿರಿ ಶತವಂದನೆ ಕರುಣಾಡ ಕಲ್ಪತರು ಕರುಣಾಳುವೆ ಗುರು ನಿಮ್ಮ ಪಾದಕ್ಕೆ ಶರಣಿನ್ನುವೆ ಅಭಯವನು ಬೇಡಿ ಶಿರವಾಗಿ ಬಂದೆ ನಾ ತಿಳಿದೆ ನಿಜವೊಂದ ಗುರುವೆಯಿಂದು ನಿಮ್ಮಿಂದಲೇ ನನಗೆ ಸಕಲವೆಂದು ಇವತ್ತು ಬಹಳ ಪ್ರಧಾನವಾಗಿರ್ತಕ್ಕಂಥ ಈ ಸೇವೆ ಸಿಗತಕ್ಕಂಥದ್ದು ಬಹಳ ಅಪರೂಪಿಯ ಸರಿ.
ஹரிம் காலாசனகற்பிதாம் நிலசுகாம் சோம் கிளீம் கலாம் பிப்ரதீம் சுப்ரணாம் வரதாடீஞ்ச வருஷதாம் தௌதாம் திரித்ரோஜ்வலாம் புந்தே பிரஸ்தக பாசமங்குஷதராம் சங்கூஷதாம் உஜ்வலாம் துவாங் கௌரீன் திரபராம் பராத்வரகலாம் ஸ்ரீசக்கர சஞ்சாரணி அம்மா ஜெகதம்பிகா பாலா திரிபுர சுந்தரி பகவதி அனுகிரக பிரசாத சிந்திரஸ்து காந்தாய கல்யாண நிதே ஹிருதே ஸ்மராம் ஸ்ரீமத் வெங்கடநாதாயாம் ஸ்ரீனிவாசாய மங்களம் கோவிந்தா கோவிந்தா ஏடு குண்டலபாடா வெங்கடரமணா கோவிந்தா ஸ்ரீனிவாசன் விசேஷவாகிருத்தக்கந்த ஆஸ்தான ஈ ஆஸ்தான இல்லிக்கு பர்த்தக்கந்த பக்தரு சாகஷ்டு இல்லி தாயி ஆஸ்தானவும் இதே ஸ்ரீனிவாசன ஆஸ்தானவும் இதே இந்த ஒந்து பரம பவித்திரவாகிருத்தக்கந்த ஆஸ்தான ஜொதைகே இன்னஷ்டு தேவதைகள் சகித இல்லி பிரதிஷ்டாபனா கொண்டிருத்தக்கந்தது ಇಂತಹ ಒಂದು ಪರಮ ಪವಿತ್ರವಾಗಿರ್ತಕ್ಕಂತಹ ಈ ಪುಣ್ಯಕ್ಷೇತ್ರ ಇರೋದಾದರೂ ಎಲ್ಲಿ ಈ ಒಂದು ಪುಣ್ಯಕ್ಷೇತ್ರದ ವೈಶಿಷ್ಟ್ಯತೆ ಏನು ವಿಶೇಷ ಏನು ಬನ್ನಿ ತಿಳಿಸಿ ஸ்ரீகுருப்போ நம ஹரி ஓம் சுக்லாம்பரதரம் விஷ்ணும் சசிவர்ணம் சதுர்புஜம் பிரசன்னவதனம் தியாயே சர்வவிக்னோபசாந்தயே அகஜானன பத்மார்க்கம் கஜானன மஹர்நிஷம் அநேகதந்த பக்தானாம் ஏகதந்தமுபாஸ்மஹே ராமாய ராமபத்ராய ராமச்சந்திராய வேதசே ரகுநாதாய நாதாய சீதாய பதயே நம ஜானகீ ராமபட்டாபிராம ஸ்ரீராம ராம ராமதஹ ஸ்ரீமத் மகாராமச்சந்திர ஸ்வாமினே நமஹ ஹரிம் கராசன கர்ப்பிதாம் நிலசிகாம் சௌம் க்ளீம் கலாம் பிப்ரதீம் சரணாம் வரதாரணீம் ச வர்சதாம் தௌதாம் த்ரிநேத்ரோஜ்வலாம் வந்தே புஸ்தக பாசமங்குஷதராம் த்ரிபூஷிதாம் உஜ்வலாம் த்வாங் கௌரீம் த்ரிபுராம் பராத்வரகலாம் ஸ்ரீசக்ர சஞ்சாரிணீம் தேவி ஆஸ்தானதலி கலியுவந்தஹ ஈ சுந்தரவாதந்தஹ சமய ನಮ್ಮ ನಮ್ಮ ಜನ್ಮದಾರಭ್ಯ ಇರ್ತಕ್ಕಂತಹ ಪ್ರಾರಬ್ಧ ಕರ್ಮವನ್ನು ದೂರ ಮಾಡ್ಕೋಬೇಕು. ಮನುಷ್ಯ ತಾನು ನೀನೆಲ್ಲ ಸಂಪಾದನೆ ಮಾಡಿದರೂ ಎಲ್ಲವನ್ನು ಸಹಿತ ಬಿಟ್ಟು ಹೋಗೋದು ರಥೋತ್ಸವ ಅಂತಕ್ಕಂತಹದ್ದು. ದೇವಿಯ ಆಸ್ಥಾನದಲ್ಲಿ ನಡೆಯುವಂತಹ ವಿಶೇಷವಾದಂತಹ ಅನುಷ್ಠಾನಗಳು, ಪೂಜಾ ಪದ್ಧತಿಗಳು, ಇದೆಲ್ಲವೂ ಜೀವನಕ್ಕೆ ಅತ್ಯ ಅಮೂಲ್ಯವಾದಂಥದ್ದು, ಯಶಸ್ಸನ್ನು ತಂದುಕೊಡ್ತಕ್ಕಂತಹದ್ದು. ಹಾಗೆ ಇವತ್ತು ನಾವು ನೀವೆಲ್ಲರೂ ಇಲ್ಲಿ ಸೇರಬೇಕಾದರೆ
ತಾಯಿ ಕಬ್ಬಾಳಮ್ಮಳ ವಿಶೇಷವಾಗಿರ್ತಕ್ಕಂತಹ ತಪೋವನ ಕ್ಷೇತ್ರ ಎಂಬತಕ್ಕಂತಹ ಹೆಸರಿಂದ ನಾಮಾಂಕಿತವಾಗಿರ್ತಕ್ಕಂಥ ಈ ಸುಂದರ ಪ್ರದೇಶ, ಈ ಸುತ್ತಮುತ್ತ ಭಾಗದಲ್ಲಿ ಸಾಕಷ್ಟು ವಿಶೇಷಗಳೇ ಇದೆ. ಇಲ್ಲಿ ಪಂಚಮುಖಿ ಗಣಪತಿ, ಕಬ್ಬಾಳಮ್ಮ ದೇವಿ, ಲಕ್ಷ್ಮೀ ವೆಂಕಟೇಶ್ವರ, ಲಕ್ಷ್ಮೀ ನಾರಸಿಂಹ, ಹಾಗೆ ಇಷ್ಟೆಲ್ಲ ವಿಶೇಷವಾಗಿರ್ತಕ್ಕಂಥ ಶ್ರೀ ತಪೋವನ ಕ್ಷೇತ್ರ ಹನುಮಗಿರಿ ಎಂಥ ವಿಶೇಷವಾಗಿದೆ. ಹನುಮ ಧರ್ಮವನ್ನು ಉಳಿಸಲಿಕ್ಕೋಸ್ಕರ ಧರ್ಮ ಪತಾಕೆಯನ್ನು ಹಾರಿಸ್ತಾ ಧರ್ಮವು ರಕ್ಷಿತಿ ರಕ್ಷಿತಃ ಅಂಥೇಳಿ ಹನುಮನ ಈ ವಿಶೇಷವಾಗಿರ್ತಕ್ಕಂಥ ಸಾನ್ನಿಧ್ಯ. ಇಲ್ಲಿ ಹನುಮನ ಆಲಯ ಬೇಡ, ಹನುಮಗಿರಿ ಅಂತಕ್ಕಂಥ ಈ ಬೆಟ್ಟಕ್ಕಿರ್ತಕ್ಕಂಥ ಹೆಸರೇ ಬಹಳ ವಿಶೇಷ. ಈ ಆಸ್ಥಾನದಲ್ಲಿ ರಾಮನಾಮವನ್ನು ಯಾರು ಜಪಿಸ್ತಾರೋ ಅವರ ಇಷ್ಟಾರ್ಥಗಳು, ಅವರ ಇಹಪರಗಳಲ್ಲಿ ಬರ್ತಕ್ಕಂಥ ಕರ್ಮಫಲ ದೂರ ಆಗುತ್ತೆ. ಅಂಥ ವಿಶೇಷವಾಗಿರ್ತಕ್ಕಂಥ ಈ ಸಾನ್ನಿಧ್ಯ ಇವತ್ತಿನ ದಿವಸ ತಾಯಿ ಕಬ್ಬಾಳಮ್ಮಳ ವಿಶೇಷವಾಗಿರ್ತಕ್ಕಂಥ ರಥೋತ್ಸವವನ್ನು ಬಹಳ ಅದ್ಧೂರಿಯಾಗಿ ಅಚ್ಚುಕಟ್ಟಾಗಿ ಇಷ್ಟು ಜನ ಭಕ್ತ ಸಮೂಹದಲ್ಲಿ ಸೇರಿ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ. ವರ್ಷಕ್ಕೊಂದಾವರ್ತಿ ಬರ್ತಕ್ಕಂಥ ರಥೋತ್ಸವ. ಈ ರಥೋತ್ಸವದ ಕ್ರಮ ಹೇಗೆ ಅಂದರೆ, ಗರ್ಭಗುಡಿಯಲ್ಲಿರ್ತಕ್ಕಂಥ ತಾಯಿ ರಥವನ್ನೇರಿ ರಥದ ಮೇಲೆ ಕೂತು ಬರ್ತಕ್ಕಂತಹ ಭಕ್ತರನ್ನು ವೀಕ್ಷಿಸಿ ಅಲ್ಲಿ ಅವರು ಉತ್ತರಹಳ್ಳಿಯ ಹನುಮಗಿರಿಯಲ್ಲಿ ನಡೆದಂತಹ ಕಬ್ಬಾಳಮ್ಮನವರ ಬ್ರಹ್ಮರಥೋತ್ಸವದ ದೃಶ್ಯಗಳನ್ನು ನೋಡ್ತಾ ಇದ್ವಿ. ಬನ್ನಿ ಕಾರ್ಯಕ್ರಮವನ್ನು ಮತ್ತೆ ಮುಂದುವರಿಸೋಣ. ವರ್ಷದ 365 ದಿವಸ ಗರ್ಭಗುಡಿಯಲ್ಲಿರ್ತಾಳೆ. ಒಂದು ದಿನದ ಆ ಶುಭ ಮುಹೂರ್ತ ದೇವಿ ಹೊರಬಂದು ಹೊರಗಡೆ ಇರ್ತಕ್ಕಂತಹ ಭಕ್ತರನ್ನು ಹಾಗೂ ದೇವಾಲಯದ ವ್ಯವಸ್ಥೆಗಳನ್ನು ಎಲ್ಲವನ್ನು ಸಹಿತ ವೀಕ್ಷಣೆ ಮಾಡ್ತಾಳೆ. ಅದಕ್ಕೆ ರಥೋತ್ಸವ ಕಾಲ ಬಹಳ ವಿಶೇಷ. ಹಾಗೆ ಕೆಲವೊಂದು ಸ್ಥಳಗಳಲ್ಲಿ ತಾವು ವೀಕ್ಷಣೆ ಮಾಡಿದ್ದೀರಿ, ರಥೋತ್ಸವ ಅಂದಾಗ ಮೇಲುಗಡೆ ಒಂದು ಗರುಡ ಪಕ್ಷಿ ಹಾರುತ್ತೆ. ನೋಡಿ, ಸೈನ್ಸು ಎಷ್ಟೇ ಇಂಪ್ರೂವ್ ಆದರೂ, ಇವತ್ತಿನ ದಿವಸ ಧರ್ಮ ವಿರೋಧ ಅಂತಕ್ಕಂಥದ್ದು ಎಷ್ಟೇ ಇದ್ದರೂ ಅಥವಾ ಇನ್ನಷ್ಟು ಜನ ಇನ್ನಷ್ಟು ಮಗದಷ್ಟು ಅಂತ ಮಾತಾಡ್ತಿದ್ರೂ, ಮೇಲೆ ಹಾರುವಂತಹ ಗರುಡನಿಗೂ ತಳಗ ಗರ್ಭಗುಡಿಯಲ್ಲಿರ್ತಕ್ಕಂಥ ದೇವರಿಗೂ ರಥದ ಮೇಲೆ ಇರ್ತಕ್ಕಂಥ ಆ ಉತ್ಸವ ಮೂರ್ತಿಗೂ ಯಾವುದೇ ಒಂದು ಲಿಂಕ್ ಇಲ್ಲ ಅಥವಾ ಯಾವುದೇ ರಿಮೋಟ್ ಕಂಟ್ರೋಲ್ ಇರೋಲ್ಲ. ಆದರೆ ನಮ್ಮ ಧರ್ಮ ಅಂತಕ್ಕಂಥದ್ದು ಅಷ್ಟು ವಿಶೇಷ. ಧರ್ಮವು ರಕ್ಷಿತ ರಕ್ಷಿತ, ಈ ಸನಾತನ ಧರ್ಮ ಆ ಥರದ್ದು, ಈ ಧರ್ಮ ಧ್ವಜ ಆ ಥರದ್ದು. ಅಂತಹದ್ರಲ್ಲಿ ಇವತ್ತಿನ ದಿವಸ ತಾಯಿ ಕಬ್ಬಾಳಮ್ಮಳ ವಿಶೇಷವಾಗಿರ್ತಕ್ಕಂಥ ಆಸ್ಥಾನ ಇದೇ. ಕಳೆದ 4-5 ವರ್ಷಗಳ ಹಿಂದೆ ನಾನು ಒಂದು ಸತಿ ಬಂದು ಹೋಗಿದ್ದೇನೆ, ಅದಾದ ನಂತರ ಪುನಃ ಇವತ್ತು ಬಂದಿದ್ದೇನೆ. ನನಗೆ ಬಹಳ ಸಂತೋಷ ಇದೆ. ಇವತ್ತಿನ ಈ ಕಾರ್ಯಕ್ರಮವನ್ನು ಕಬ್ಬಾಳಮ್ಮ ದೇವಿಯ ಬ್ರಹ್ಮರಥೋತ್ಸವಕ್ಕೆ ಗೌರವಾಧ್ಯಕ್ಷರಾಗಿ ಈ ಭಾಗದ ಜನಪ್ರಿಯ ಶಾಸಕರಾಗಿ ನಮ್ಮ ಕೃಷ್ಣಪ್ಪನವರು ಅವರು ಸಹಿತ ಆಗಮಿಸಿದ್ದಾರೆ. ಪುರುಷೋತ್ತಮ್ ಅವರು, ಸುರೇಶ್ ಕುಮಾರ್ ಅವರು ಹಾಗೂ ಸೋಮಶೇಖರ್ ಹೇಮಂತ್ ಅವರು ಹಾಗೂ ಅಂಜನಪ್ಪನವರು, ಗೋಪಾಲ್ರವರು, ಬಾಲಕೃಷ್ಣರವರು, ಶ್ರೀನಿವಾಸ ಮೂರ್ತಿ ಮತ್ತು ರವಿಕಾಂತ್ರವರು ಹಾಗೂ ದೇವಾಲಯದ ಆಡಳಿತ ಮಂಡಳಿ ಕಾರ್ಪೊರೇಟ್ರವರು ಹನುಮಂತರವರು ಸಹಿತ ಇಲ್ಲಿಗೆ ಆಗಮಿಸಿರ್ತಕ್ಕಂಥದ್ದು ಈ ಭಾಗದ ಕಾರ್ಪೊರೇಟರ್. ಆದ್ದರಿಂದ ನಿಮ್ಮ ಜವಾಬ್ದಾರಿ ಇನ್ನಷ್ಟು ಇದೆ. ಧರ್ಮಧ್ವಜದೊಂದಿಗೆ ಧರ್ಮದ ಈ ರಥಯಾತ್ರೆ, ಧರ್ಮದ ರಥಯಾತ್ರೆ ನಡೆಯಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ. ಇವತ್ತು ನಮ್ಮ ಹಿಂದೂ ಸನಾತನ ಧರ್ಮ, ಧರ್ಮವು ರಕ್ಷಿತ ರಕ್ಷಿತ, ಧರ್ಮ ಪ್ರತಿಯೊಬ್ಬರ ವಾಸ್ತುಗೃಹದಲ್ಲಿ ನಿಲ್ಲಬೇಕಾಗಿದೆ. ನಮ್ಮ ಮನೆ ಮಕ್ಕಳಿಗೆ ಸಂಸ್ಕಾರದ ಅರಿವು ಬೇಕಾಗಿದೆ. ಜ್ಞಾನ ಎಂಬತಕ್ಕಂಥದರ ಜೊತೆಗೆ ಸಂಸ್ಕಾರ ಎಂಬತಕ್ಕಂಥದ್ದು ಬೇಕು. ಬರೀ ಮಕ್ಕಳನ್ನು ಶಾಲೆಗೆ ಕಳಿಸಿದ್ರೆ ಸಾಲದು, ಶಾಲೆ ಜೊತೆ ವಿದ್ಯಾವಂತರಾಗಿ ಮನೆಗೆ ಬಂದಾಗ ಸಂಸ್ಕಾರ ಎಂಬತಕ್ಕಂಥದ್ದನ್ನು ಕಲಿಸಬೇಕು. ಆ ಸಂಸ್ಕಾರವಂತರಾದರೆ ಮಾತ್ರ ಅದಕ್ಕೆ ಜ್ಞಾನಕ್ಕೆ ಅರ್ಥ ಬರ್ತಕ್ಕಂಥದ್ದು. ಶಾಲೆಯಲ್ಲಿ ಪಾಠ, ಮನೆಯಲ್ಲಿ ಸಂಸ್ಕಾರ. ಮನೆಯಲ್ಲಿ ಸಂಸ್ಕಾರವಿದ್ದರೆ ಮಾತ್ರ ಇಂತಹ ಒಂದು ವಿಶೇಷವಾದ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಬರಲಿಕ್ಕೆ ಸಾಧ್ಯವಾಗುವಂಥದ್ದು. ಹಾಗೆ ತಾಯಿ ಆಸ್ಥಾನದಲ್ಲಿ ತಾವೆಲ್ಲರೂ ಬಂದಿದ್ದೀರಿ. ಭಗವತಿನ ಪ್ರಾರ್ಥನೆ ಮಾಡೋಣ. ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೇ ಗೌರಿ ನಾರಾಯಣಿ ನಮೋಸ್ತುತೆ. ಹಾಗೆ ಈ ದೇವಾಲಯದಲ್ಲಿ ಇವತ್ತು ನಡೆದಂತಹ ಈ ಬ್ರಹ್ಮರಥೋತ್ಸವದ ವಿಶೇಷವಾಗಿರ್ತಕ್ಕಂಥ ಸುಂದರ ಕ್ಷಣಗಳನ್ನು ಕಣ್ತುಂಬಿಸ್ಕೊಂಡಿರ್ತಕ್ಕಂಥ ನಾವು ನೀವೇ ಧನ್ಯರು. ಇವತ್ತು ಭಗವತಿಯ ಅನುಗ್ರಹ ನಿಮ್ಮೆಲ್ಲರಿಗೂ ಸಿಗಲಿ ಅಂತ ನಾನು ಮತ್ತೊಮ್ಮೆ ತಾಯಿನ ಪ್ರಾರ್ಥಿಸ್ತೀನಿ. ಅದರಲ್ಲೂ ಈ ಒಂದು ಕಲಿಗಾಲದಲ್ಲಿ ಕಲಿಯುಗದಲ್ಲಿ ದೇವಸ್ಥಾನದಲ್ಲಿ ದೇವಿಯ ಔಪಾಸನೆ, ಹೆಣ್ಣುಮಕ್ಕಳು ಯಾವತ್ತು ದೇವಿಯ ಔಪಾಸನೆಯನ್ನು ಮಾಡಬೇಕಾದರೆ, ದೇವಿಯ ಆರಾಧನೆ ಮಾಡಬೇಕಾದರೆ, ಸೃಷ್ಟಿಯಲ್ಲಿ ಹೆಣ್ಣುಮಕ್ಕಳು ತಾವೆಲ್ಲ ಹೆಣ್ಣೆ, ಗರ್ಭಗುಡಿಯಲ್ಲಿರ್ತಕ್ಕಂಥ ತಾಯಿಯೂ ಹೆಣ್ಣೆ. ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಅಸಾಧ್ಯವಾದ ಯಾವುದೂ ಅಲ್ಲ, ಎಲ್ಲವೂ ಸಾಧ್ಯ. ಆ ಸಾಧ್ಯವನ್ನು ಸಾಧನೆ ಪಡಿಸ್ಕೋಬೇಕಾದ್ರೆ ಸಾಧನೆ ಮಾಡುವಂಥ ಶಕ್ತಿ ನಿಮ್ಮದಾಗಿರಬೇಕು. ಹಾಗೆ ಪ್ರತಿನಿತ್ಯದ ಕಾಯಕದಲ್ಲಿ ಬೆಳಗಿನ ನಿತ್ಯ ಕರ್ಮಾನುಷ್ಠಾನ, ತುಳಸಿ ಪೂಜೆ,
ಅದಾದ ನಂತರ ನೀವು ಹಣೆಗಿಡುವಂತಹ ಕುಂಕುಮ ಇದೆಯಲ್ಲ, ಅದು ಬಹಳ ವಿಶೇಷ. ಹಣೆಗಿಡುವಂತಹ ಕುಂಕುಮ ನಿಮ್ಮ ಅಲಂಕಾರ ಏನೇ ಇದ್ದರೂ ಒಂದಿಷ್ಟು ಪುಡಿ ಕುಂಕುಮವನ್ನು ಹಣೆಗಿಟ್ಟಾಗಲೇ ಲಕ್ಷಣ. ಹಾಗೆ ಕೈ ತುಂಬ ಬಳೆ, ಕಿವಿಯಲ್ಲಿ ಓಲೆ, ಕುತ್ತಿಗೆಯಲ್ಲಿರ್ತಕ್ಕಂಥ ಮಾಂಗಲ್ಯ, ನೀವು ತಲೆಗೆ ಮುಡಿತಕ್ಕಂಥ ಒಂದಿಷ್ಟು ಹೂವು ಹೆಣ್ಣು ಮಕ್ಕಳಿಗೆ ಸೌಭಾಗ್ಯಧನ. ಹೆಣ್ಣು ಮಕ್ಕಳನ್ನು ತಂದೆ ತಾಯಿ ಮನೆಯಿಂದ ಅವರು ಮದುವೆ ಮಾಡಿಕೊಡೋ ಉದ್ದೇಶವೇ ಸೌಮಂಗಲ್ಯವಾಗಿರಲಿ. ನಿತ್ಯವೂ ಸಹಿತ ಹಣೆಯಲ್ಲಿ ಕುಂಕುಮ, ತಲೆಯಲ್ಲಿ ಹೂವು ಮತ್ತು ಕೈಯಲ್ಲಿ ಬಳೆ ಇದು ರಾರಾಜಿಸ್ತಾ ಇರಲಿ. ನಮ್ಮ ಮನೆ ಮಗಳು ಇನ್ನೊಬ್ಬರ ಮನೆಗೆ ಹೋದರೂ ಸಹಿತ ಆ ಮನೆ ನಂದಾದೀಪವಾಗಿ ಬೆಳಿಬೇಕು ಅನ್ನೋ ಉದ್ದೇಶಕ್ಕೋಸ್ಕರ. ಇದೆಲ್ಲ ಹೇಗಪ್ಪ ಅಂದರೆ ದೇವಿಯ ಆರಾಧನೆಯಲ್ಲಿ ಬರುತ್ತೆ. ಹರಿಂಕಾರಾಸನ ಗರ್ಭಿಧಾಂ ನಲಸಿಕಾಂ ಸೌಂ ಕ್ಲೀಂ ಕಳಾಂ ಬಿಭ್ರತಿ ಸವರ್ಣಾಂ ವರದಾರ್ಣಿಂಚ ವರ್ಸದಾಂ ಧೌತಾಂ ಧನಿತ್ರೋಜ್ವಲಾಂ ಒಂದೇ ಪ್ರಸ್ತಕಪಾಸ ಮಂಕುಶಧಿರಾಂ ಸೃಗ್ಭೂಷಿತಾಂ ಉಜ್ವಲಾಂ ತ್ವಾಂ ಗೌರೀಂ ತ್ರಿಪುರಾಂ ಪರಾತ್ವರಕಳಾಂ ಶ್ರೀಚಕ್ರ ಸಂಚಾರಣಿ. ಒಂದು ಭೂಮಿನೇ ಒಂದು ಚಕ್ರ, ಆಕಾಶವೇ ಮೇರು. ಈ ಮೇರು ಭೂಮಿಯ ಮಧ್ಯದಲ್ಲಿ ನಾವು ನೀವೆಲ್ಲರೂ ಸಹಿತ ವಾಸಿಸ್ತಾ ಇದ್ದೀವಿ. ಇವತ್ತಿನ ದಿವಸ ರಾಜ್ಯದಲ್ಲಿ ಮಳೆಯ ಅಭಾವ ಇದೆ. ನಮ್ಮ ನಿಮ್ಮೆಲ್ಲರೂ ಸಹಿತ ಸಾಮೂಹಿಕವಾಗಿ ಒಮ್ಮೆ ಪ್ರಾರ್ಥಿಸಬೇಕು. ಯಾಕೆಂದರೆ ನಮ್ಮ ದೇಶದ ರಾಜ್ಯದ ಬೆನ್ನೆಲುಬು ರೈತ ಬಾಂಧವರು. ರೈತರು ಚೆನ್ನಾಗಿದ್ದು ಒಳ್ಳೆ ಬೆಳೆ ಬಂದರೆ ನಾವು ನೀವು ಸಮೃದ್ಧಿಯಾಗಿರ್ತೀವಿ. ಇದು ಒಂದು ಭಾಗ ಆದರೆ ಇನ್ನು ಮತ್ತೊಂದು ಭಾಗವನ್ನು ನಾವೆಲ್ಲರೂ ಸಹಿತ ಚಿಂತಿಸಲೇಬೇಕು. ರಥೋತ್ಸವ, ಜನ್ಮೋತ್ಸವ, ವಿಶೇಷವಾಗಿ ನಡೆಯುವಂತಹ ಇಂತಹ ಉತ್ಸವಗಳು ನಾವು ನೀವೆಲ್ಲರೂ ಸಹಿತ ಇಷ್ಟು ಸಿದ್ಧರಾಗಿ ಸಿದ್ಧತೆಯಿಂದ ಬಂದು ಇಲ್ಲಿ ಕೂತ್ಕೊಳ್ತಾ ಇದ್ದೀವಿ. ಇಷ್ಟು ಸಮಾಧಾನದಿಂದ ನಾವಿಲ್ಲಿ ಕೂರಬೇಕಾದರೆ ಕಾರಣ ನಮ್ಮ ಭಾರತ ದೇಶದ ಗಡಿ ಭಾಗದಲ್ಲಿರ್ತಕ್ಕಂಥ ವೀರ ಯೋಧರು. ಆ ಯೋಧರನ್ನು ಇವತ್ತು ನಾವು ನೆನೆಸಬೇಕಾಗಿದೆ. ಯೋಧರು ಮತ್ತು ರೈತರು ನಮ್ಮ ದೇಹದ ಎರಡು ಕಣ್ಣುಗಳು. ನಾವು ಹೇಗೆ ಶಕ್ತಿಯುತವಾಗಿದೆಯೋ ಹಾಗೆ ಒಂದು ಭಾಗದಲ್ಲಿ ಕಣ್ಣಲ್ಲಿ ಒಂದು ಬಲಭಾಗಕ್ಕೆ ರೈತರನ್ನು ನೋಡಿದ್ರೆ ಎಡಭಾಗದಲ್ಲಿ ನಾವು ಯೋಧರನ್ನು ನೋಡಬೇಕಾಗಿದೆ. ಅದಕ್ಕಾಗಿ ನಮ್ಮ ನಿಮ್ಮೆಲ್ಲರ ಸಾಮೂಹಿಕವಾದಂಥ ಒಂದು ಪ್ರಧಾನ ಸಂಕಲ್ಪ, ಯಾವುದೇ ಆಸ್ಥಾನಕ್ಕೆ ಬಂದು ದೇವಿಯ ಆಸ್ಥಾನದಲ್ಲೂ ಸಹಿತ ನಾವು ಪ್ರಾರ್ಥನೆ ಮಾಡಬೇಕಾದ್ದು, ಅಮ್ಮ ನನಗೆ ಅದು ಕೊಡು ಇದು ಕೊಡು ಅನ್ನೋದಕ್ಕಿಂತ ಸರಿಯಾದ ಕಾಲಕಾಲಕ್ಕೆ ಮಳೆ ಬೆಳೆಯಾಗಲಿ, ಸಮೃದ್ಧಿತನ ಇರಲಿ, ವರ್ಣನ ಕೃಪೆಯಾಗಲಿ, ಶೀಘ್ರವಾಗಿ ಮಳೆ ಆಗಲೇಬೇಕು. ಇವತ್ತು ತಾಯಿಯ ಹತ್ರ ನಾವು ಸಂಕಲ್ಪ ಮಾಡಿದ್ದೀವಿ. ತಾಯಿ ಕಬ್ಬಾಳಮ್ಮಳ ವಿಶೇಷವಾಗಿರ್ತಕ್ಕಂಥ ಜಾತ್ರಾ ಮಹೋತ್ಸವ, ನಿಮ್ಮಿಷ್ಟು ಜನ ಜನಸಾಗರ ಸೇರಿದ್ದೀರಿ. ಗರ್ಭಗುಡಿಯಲ್ಲಿರ್ತಕ್ಕಂಥ ತಾಯಿ ಒಂದು ಭಾಗ ಆದರೆ ಇನ್ನು ನೀವೆಲ್ಲ ಕೂತಿರ್ತಕ್ಕಂಥ ತಾಯಿ ಅಂದರು, ನೀವೆಲ್ಲ ನಿಮ್ಮಲ್ಲಿರುವಂಥ ಶಕ್ತಿನೇ ಬಹಳ ವಿಶೇಷ. ನಿಮ್ಮ ಹೃದಯ ಕಮಲಗಳಲ್ಲಿ ವಿಶೇಷವಾಗಿ ಆರಾಧನೆ ಮಾಡುವಂಥ ತಾಯಿಯ ಆಸ್ಥಾನದಲ್ಲಿ ಸಂಪೂರ್ಣವಾದಂಥ ಫಲವಿದೆ. ಈ ಫಲದಿಂದ ರಾಜ್ಯ ಸುಭಿಕ್ಷವಾಗಿರುತ್ತೆ. ಒಳ್ಳೆಯದಾಗಲಿ, ಶುಭವಾಗಲಿ, ನಿಮ್ಮೆಲ್ಲರಿಗೂ ಸನ್ಮಂಗಳ ಉಂಟಾಗಲಿ. ಸರ್ವಮಂಗಳ ಮಾಂಗಲ್ಯೆ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಭಗವತಿಯ ಸಂಪೂರ್ಣ ಅನುಗ್ರಹ ಉಂಟಾಗಿ ಹಾಗೆ ಈ ಭಾಗದ ನನ್ನ ಆತ್ಮೀಯರಾದಂಥ ಕೃಷ್ಣಪ್ಪನವರು ಅವರ ಈ ಧಾರ್ಮಿಕವಾದಂಥ ಸೇವೆ ಇನ್ನಷ್ಟು ನಿರಂತರವಾಗಿ ನಡೀತಾ ಬರಲಿ. ಯಾಕೆಂದರೆ ಧರ್ಮ ಸಂಸ್ಥಾಪನೆ ಆಗಬೇಕು, ಧರ್ಮ ರಕ್ಷಣೆ ಆಗಬೇಕು, ನೊಂದ ಮನಸ್ಸಿಗೆ ಸಾಂತ್ವನ ಸಿಗಬೇಕು, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಕಷ್ಟ ಪರಿಹಾರ ಆಗಬೇಕು. ಹಣದಿಂದ ಪರಿಹಾರ ಆಗುವಂಥದ್ದಲ್ಲ, ಅಥವಾ ನಾನು ಹೇಳುವ ಮಾತಿನಿಂದ ನಿಮ್ಮ ಪರಿಹಾರ ಅಂಬತಕ್ಕಂಥದ್ದಲ್ಲ. ನಮ್ಮ ನಡೆ ನಡವಳಿಕೆಗಳನ್ನು ಬದಲಾಯಿಸಿಕೊಂಡಾಗ ನಮ್ಮ ಜೀವನ ಯಶಸ್ಸನ್ನು ಕಾಣಬಹುದು. ಆ ಯಶಸ್ಸನ್ನು ಕಾಣುವಂಥ ರೀತಿ ನೋಡಿ, ಜನ್ಮತಃ ಬಡವರಲ್ಲ, ಹುಟ್ಟುತ್ತಾ ದಾರಿದ್ರ ಥರ ಅಲ್ಲ. ನಾವಿರುವಂತಹ ರೀತಿ, ನಾವು ಹೇಗೆ ಬದುಕ್ತೀವಿ, ಹೇಗೆ ಇರ್ತೀವಿ ಅನ್ನೋದರಲ್ಲಿ ಶ್ರೀಮಂತಿಕೆ ಕಾಣಬೇಕೇ ವಿನಃ ಹಣಕಾಸಿನಿಂದ, ಶ್ರೀಮಂತಿಕೆಯಿಂದ ಅದು ನಮ್ಮನ್ನು ಉದ್ಧಾರ ಮಾಡುವಂಥದ್ದಲ್ಲ. ಕಷ್ಟದಲ್ಲಿರ್ತಕ್ಕಂಥ ವ್ಯಕ್ತಿಗೆ ಇವತ್ತು ನಾನೊಂದು ಕೋಟಿ ಕೊಟ್ಟರು ಆ ಕೋಟಿ ಹಣ ಎಲ್ಲಿ ಹೋಗುತ್ತೋ ಗೊತ್ತಿಲ್ಲ. ನಾನು ನಿಮಗೆ ಕೊಡ್ತಕ್ಕಂಥದ್ದು ನಿಮ್ಮ ಮನೆಯ ತನಕ, ಆದರೆ ಒಳಗಿರ್ತಕ್ಕಂತಹ ತಾಯಿ ಗರ್ಭಗುಡಿಯಲ್ಲಿರ್ತಕ್ಕಂಥ ದೇವಿ ಕೊಡೋದು ನಿಮ್ಮ ಜೀವನದ ಕೊನೆಯ ತನಕ. ಕೊನೆಯ ತನಕ ಕೊಡುವುದು ನಾವು ಅಪೇಕ್ಷೆ ಪಡಬೇಕೇ ವಿನಃ ಈ ಕಾಲಕ್ಕೆ ತತ್ಕಾಲಕ್ಕೆ ಕೊಡ್ತಕ್ಕಂತಹದ್ದು ನಮಗೆ ಬೇಡ. ಅದು ನಮಗೆ ಬೇಡವಾದ್ದರಿಂದ ದೇವಿಯಲ್ಲಿ ನಾವೆಲ್ಲ ಮೊರೆ ಹೋಗಲೇಬೇಕು, ಭಗವತಿಯನ್ನು ಪ್ರಾರ್ಥಿಸಬೇಕು, ಸಂಪೂರ್ಣವಾದಂತಹ ಅನುಗ್ರಹವನ್ನು ಪಡಿಬೇಕು. ಒಳ್ಳೆಯದಾಗಲಿ. ಬಲೋ ಭಾರತ್ ಮಾತಾ ಕೀ, ಬಲೋ ಭಾರತ್ ಮಾತಾ ಕೀ, ಬಲೋ ಭಾರತ್ ಮಾತಾ ಕೀ. ತಾಯಿ ಕಬ್ಬಾಳಮ್ಮಲ್ಲಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತಾ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ಸನ್ಮಂಗಳ ಉಂಟಾಗಲಿ. ಜಯ ಗುರುದೇವ. ಅನಮಗಿರಿ ತೆಪೋವನ ಜಾಗದಲ್ಲಿ ಕಬ್ಬಾಳಮ್ಮ ಜಾತ್ರೆಗೆ ಮತ್ತು ವೆಂಕಟರಮಣ ಸ್ವಾಮಿ, ವಿನಾಯಕ, ಲಕ್ಷ್ಮೀ ನರಸಿಂಹಸ್ವಾಮಿ ನೆಲೆಸಿರುವಂಥ ಸ್ಥಳದಲ್ಲಿ ಇವತ್ತಿನ ದಿನ ಭಾಳ ವಿಶೇಷವಾಗಿ ರಥೋತ್ಸವಕ್ಕೆ ಆನಂದ್ ಗುರುಜಿಯವರು ಬಂದು ಒಳ್ಳೆ ಸಂದೇಶವನ್ನು ಕೊಟ್ಟಿದ್ದಾರೆ ನಮಗೆ. ರೈತರಿಗೆ ಒಳ್ಳೇದಾಗಬೇಕು, ಮಳೆ ಬರಬೇಕು, ರೈತರಿಗೆ ಒಳ್ಳೇದಾಗಬೇಕು, ಮತ್ತು ನಮ್ಮ ದೇಶ ಕಾಯುವಂಥ ಯೋಧರಿಗೆ ಒಳ್ಳೇದಾಗಬೇಕು ಅಂತ ಏನು ಒಳ್ಳೆಯ ಸಂದೇಶ ಕೊಟ್ಟಿದ್ದಾರೆ. ದಿನನಿತ್ಯ ನಾವು ಪೂಜೆ ಮಾಡಿದ ಮೇಲೆ ಮಳೆ ಬರಲಿ ಅಂತ ಪ್ರಾರ್ಥನೆಯನ್ನು ಮಾಡೋಣ. ನಮ್ಮ ಭಾರತ ದೇಶವನ್ನು ಕಾಯ್ದಿರುವಂಥ ಯೋಧರಿಗೆ ಒಳ್ಳೇದಾಗಲಿ ಅಂತ ಕಾಯೋಣ ಅಂತೇಳಿ ಸ್ವಾಮೀಜಿಗಳ ಆಶೀರ್ವಾದ ಏನಿದೆ ದಿನನಿತ್ಯ ಅದನ್ನು ನೆನೆಸ್ಕೊಳ್ಳೋಣ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀವಿ. ವೇದಿಕೆ ಮೇಲೆ ಆಸೀನರಾಗಿರುವ
ನಮ್ಮೆಲ್ಲರ ಹೆಮ್ಮೆಯ ಸ್ವಾಮೀಜಿ ಪಾದವಿಂದಗಳಿಗೆ ನಮಸ್ಕರಿಸುತ್ತಾ, ನಮ್ಮ ಜನಪ್ರಿಯ ಶಾಸಕರಿಗೆ ನಮಸ್ಕರಿಸುತ್ತಾ, ಇಲ್ಲಿ ಸೇರಿರುವ ಎಲ್ಲ ಭಕ್ತವೃಂದದವರಿಗೆ ನಮಸ್ಕರಿಸುತ್ತಾ, ನಿಜಕ್ಕೂ ಇವತ್ತು ನಮ್ಮ ಒಂದು ಈ ಒಂದು ಸ್ಥಳ ಪಾವನವಾಯಿತು ಅನ್ಕೊಬೇಕು. ಆನಂದ್ ಗುರುಜಿಯವರು ಭಾಳ ಬ್ಯುಸಿ ಇರ್ತಾರೆ, ಅಂಥ ಒಂದು ಬ್ಯುಸಿ ಶೆಡ್ಯೂಲಲ್ಲೂ ನಮ್ಮ ಒಂದು ಈ ಒಂದು ಸ್ಥಳಕ್ಕೆ ಬಂದು ನಮಗೆಲ್ಲ ಆಶೀರ್ವಾದ ಮಾಡಿರೋದು ನಿಜಕ್ಕೂ ಭಾಳ ಸಂತೋಷ. ಮುಂದಿನ ದಿನದಲ್ಲಿ ಈ ಒಂದು ಸ್ಥಳ ಇನ್ನೂ ಎತ್ತರಕ್ಕೆ ಬೆಳೆಯುತ್ತೆ ಅಂತ ನಾವೆಲ್ಲ ಆಶಿಸೋಣ. ನಮಗೆಲ್ಲ ಆನಂದ್ ಗುರುಜಿಯವರು ಆಶೀರ್ವಾದ ಇರಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಗುರುಜಿ, ಈಗ ಸಿಂಹರಾಶಿಯಿಂದ ತಿಳಿಸ್ಕೊಡ್ಬೇಕು. ಖಂಡಿತ. ಇನ್ನ ಸಿಂಹರಾಶಿ
ಸಿಂಹರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಚಂದ್ರ ಮತ್ತು ಗುರು ಇರತಕ್ಕಂಥದ್ದು ಶುಕ್ರ ಮತ್ತು ಬುಧ ಇರತಕ್ಕಂಥ ಆಸ್ಥಾನ ಮಹತ್ತರವಾಗಿದೆ. ಇವತ್ತಿನ ಕೆಲಸ ಕಾರ್ಯಗಳಲ್ಲಿ ಸಾಕಷ್ಟು ಲಾಭದಾಯಕವಾಗಿರ್ತಕ್ಕಂಥದ್ದು ದೂರಭಾರ ಪ್ರಯಾಣದ ಬಗ್ಗೆ ಚಿಂತನೆ ಮಾಡ್ತೀರಿ, ವ್ಯಾಪಾರ ವ್ಯವಹಾರಗಳ ಬಗ್ಗೆ ಚಿಂತನೆ ಮಾಡ್ತೀರಿ, ಮಾಡುವಂತಹ ಕೆಲಸದಲ್ಲಿ ಪ್ರಗತಿಯೂ ಕಾಣ್ತೀರಿ. ಇವತ್ತು ದೇವಿನ ಪ್ರಾರ್ಥನೆ ಮಾಡ್ತಾ ದೇವಿ ಆಲಯಕ್ಕೆ ಹೋಗಿ ಅಲ್ಲಿ ಅಮ್ಮನವರ ಸಾನ್ನಿಧ್ಯದಲ್ಲಿ ದೇವಿನ ದರ್ಶನ ಆದ ನಂತರ ಒಂದಿಷ್ಟು ಮಧು ಅಂದರೆ ಜೇನುತುಪ್ಪ ಅಥವಾ ಬೆಲ್ಲದ ಪುಡಿ ಅಥವಾ ಒಂದಿಷ್ಟು ವಿಶೇಷವಾಗಿರ್ತಕ್ಕಂತಹ ನೈವೇದ್ಯ ಹಣ್ಣು ಹಂಪಲುಗಳನ್ನು ತಾಯಿಗೆ ನೈವೇದ್ಯ ಮಾಡಿಸಿ ಆ ನೈವೇದ್ಯ ಪ್ರಸಾದವನ್ನು ನಾಲ್ಕಾರು ಜನಕ್ಕೆ ನಿಮ್ಮ ಕೈಯಿಂದ ಹಂಚಿದ್ದೇ ಆದರೂ ಸಾಕಷ್ಟು ಒಳ್ಳೆ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಹಾಗೆ ಅಮ್ಮನವರ ಸಾನ್ನಿಧ್ಯದಲ್ಲಿ ಒಂದಿಷ್ಟು ಕುಂಕುಮಾರ್ಚನೆ, ಪುಷ್ಪಾರ್ಚನೆ, ಈ ಪ್ರಕಾರವಾದಂತಹ ಅರ್ಚನೆ ಸಂಕಲ್ಪ ಆದ ನಂತರ ಪ್ರಸಾದವನ್ನು ಹಣೆಗಚ್ಚಿಕೊಳ್ತಕ್ಕಂಥದ್ದು, ನಾಲ್ಕಾರು ಜನಕ್ಕೆ ಹಂಚುವಂಥದ್ದು, ಇಂತಹ ಒಂದು ಕಾಯಕದಲ್ಲಿ ಮುಂದಾದರೂ ಸಿಂಹರಾಶಿಯವರು ಸಾಕಷ್ಟು ಲಾಭವನ್ನೇ ಕಾಣ್ತೀರಿ. ಆರ್ಥಿಕ ಪರಿಸ್ಥಿತಿ ಅಭಿವೃದ್ಧಿ ಮಾಡುವಂತಹ ವ್ಯಾಪಾರ ವ್ಯವಹಾರಗಳಲ್ಲಿ ಸಾಕಷ್ಟು ಪ್ರಗತಿಯೂ ಕಾಣುವಂಥ ಈ ಶುಭ ದಿನ ಹೆಚ್ಚು ಲಾಭದಾಯಕವಾಗಿರತಕ್ಕಂಥ ದಿನ ಒಳ್ಳೆಯದಾಗಲಿ. ಇನ್ನು ಕನ್ಯಾರಾಶಿ, ಕನ್ಯಾರಾಶಿಯಲ್ಲಿರ್ತಕ್ಕಂಥವ್ರು ರಾಶಿಫಲದಲ್ಲಿ ಕನ್ಯಾರಾಶಿಯವರಿಗೆ ಇವತ್ತು ಆರೋಗ್ಯದಲ್ಲಿ ಸಣ್ಣಪುಟ್ಟ ವ್ಯತ್ಯಾಸ ಇದೆ. ಮನಸ್ಸಿಗೆ ನೆಮ್ಮದಿ ಇಲ್ಲ, ಚಂಚಲತೆ ಇದೆ. ಬೆಳಗ್ಗೆಯಿಂದಲೇ ಮೈಕೈ ನೋವು, ಮೊಣಕಾಲು ನೋವು ಅಥವಾ ಮಾಡುವ ಕೆಲಸದಲ್ಲಿ ಆಸಕ್ತಿ ಇಲ್ಲದಿರತಕ್ಕಂಥದ್ದು, ಒಂದು ದಿವಸ ರಜಾ ಸಿಕ್ಕಿದ್ರೆ ಸಾಕಪ್ಪ ಅಥವಾ ಹಿಂದೆ ಯಾರೋ ಮಾಡಿರ್ತಕ್ಕಂಥ ತಪ್ಪು ಇವತ್ತು ಮರುಕಳಿಸ್ತಕ್ಕಂಥದ್ದು, ಒಟ್ಟಾರೆ ಹೇಳಬೇಕಂದ್ರೆ ನೆಮ್ಮದಿ ಇಲ್ಲದಂಥದ್ದು. ಯಾವಾಗ ನೆಮ್ಮದಿ ಇರೋದಿಲ್ವೋ, ಯಾವಾಗ ಸಮಸ್ಯೆಗಳು ಹೊತ್ಕೊಳ್ತಿರೋ ಆವಾಗ ಇಲ್ಲದ ತೊಂದರೆಗಳಿಗೆ ಈಡಾಗ್ತಾ ಇರ್ತೀರಿ. ಇವತ್ತಿನ ದಿನ ಅಂತಹ ಒಂದು ಪರಿಸ್ಥಿತಿ ಇರೋದರಿಂದ ಸ್ವಲ್ಪ ಜೋಪಾನ, ಎಚ್ಚರಿಕೆ ಇರಲಿ. ಇವತ್ತು ನಿಮ್ಮ ಕಾಯಕದಲ್ಲಿ ಒಂದಿಷ್ಟು ಪ್ರಗತಿ ಕಾಣಲಿಕ್ಕೋಸ್ಕರ ಮಹಾಗಣಪತಿಯ ಆರಾಧನೆ ಮಾಡಿ ಗಣಪತಿಯನ್ನು ಪ್ರಾರ್ಥನೆ ಮಾಡಬೇಕು. ನಿಮ್ಮ ಮನೆ ದೇವರ ಪ್ರಾರ್ಥನೆ ಆಗಬೇಕು. ಸಾಧ್ಯವಾದರೆ ಕನ್ಯಾರಾಶಿಯಲ್ಲಿರ್ತಕ್ಕಂಥವ್ರು ಬಿಳಿ ಎಕ್ಕದ ಹೂ, ಒಂಬತ್ತು ಬಿಳಿ ಎಕ್ಕದ ಹೂವನ್ನು ತಂದು ಗಣಪತಿಯ ಪಾದದ ಮೇಲೆ ಇಟ್ಟು ಒಂದೆರಡು ಹೂವನ್ನು ನೀವು ಪ್ರಸಾದವಾಗಿ ನಿಮ್ಮ ಬಳಿ ಇಟ್ಕೊಳ್ಳೋದ್ರಿಂದ ಇವತ್ತು ಬಂದುದುಗುವಂತಹ ಯಾವುದೇ ಸಣ್ಣಪುಟ್ಟ ಸಮಸ್ಯೆಗಳಾದರೂ ಅದು ದೂರ ಆಗುತ್ತೆ, ಅದರಿಂದ ಯಶಸ್ಸನ್ನು ಸಿದ್ಧಿಪಡಿಸ್ಕೊಳ್ಬೋದಾಗತ್ತೆ. ಒಳ್ಳೆಯದಾಗಲಿ. ಇನ್ನು ತುಲಾರಾಶಿ, ತುಲಾರಾಶಿಯಲ್ಲಿರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ ಆರ್ಥಿಕ ಪರಿಸ್ಥಿತಿ, ಹಣಕಾಸಿನ ಮುಗ್ಗಟ್ಟು, ಇವತ್ತು ನಿಮ್ಮ ಕೈಯಿಂದ ಯಾರಿಗಾದರೂ ಏನಾದರೂ ವಸ್ತುಗಳು ಕೊಟ್ಟರು ಸಹಿತ ಅದು ಪುನಃ ವಾಪಸ್ ಬರುವಂಥದ್ದಲ್ಲ, ಹಾಗಂತ ಯಾರನ್ನೂ ನಂಬದಿರಲಿಕ್ಕೂ ಆಗುವುದಿಲ್ಲ. ಒಟ್ಟಾರೆ ಹೇಳಬೇಕಂದ್ರೆ ಒಂದು ಸಂಕುಚಿತ ಮನೋಭಾವ ಇವತ್ತು ಬಹಳ ಇರುತ್ತೆ. ಇವತ್ತು ಯಾರೊಬ್ಬರನ್ನಾದರೂ ಮಾತಾಡಲೇಬೇಕು, ವ್ಯವಹಾರಗಳನ್ನು ನಡೆಸಲೇಬೇಕು. ಆದರೆ ಯಾವುದೇ ವ್ಯವಹಾರ ನಡೆಸೋಕ್ಕೂ ಮುನ್ನ ಅಡ್ಡಿ ಆತಂಕ ಅಂತಕ್ಕಂಥದ್ದು ಅಷ್ಟೇ ಇದೆ. ಹಾಗೆ ಪ್ರಯಾಣದಲ್ಲೂ ಸಹಿತ ಸ್ವಲ್ಪ ಮಟ್ಟಿಗೆ ಅಡಚಣೆಗಳೇ ಜಾಸ್ತಿ. ಅದಕ್ಕೆ ಸಾಧ್ಯವಾದಷ್ಟು ಇವತ್ತಿನ ನಿಮ್ಮ ರಾಶಿಫಲದಲ್ಲಿ ಡ್ರೈವ್ ಮಾಡುವಾಗ ಸಾಧ್ಯವಾದಷ್ಟು ಎಚ್ಚರಿಕೆ ಇರಬೇಕು. ಸಣ್ಣ ಮಕ್ಕಳಿರಲಿ, ದೊಡ್ಡವರಿರಲಿ, ಯಾರೊಬ್ಬರಾದರೂ ಸಹಿತ, ಅದರಲ್ಲೂ ಹೆಣ್ಣುಮಕ್ಕಳು ಗಾಡಿ ಓಡಿಸುವಂಥದ್ದು, ಟೂ ವೀಲರ್ ಓಡಿಸೋರು ಸಾಕಷ್ಟು ಜನ ಇರ್ತೀರಿ, ಭಾಳ ಎಚ್ಚರಿಕೆ ಬೇಕು. ಇವತ್ತು ನಿಮ್ಮ ರಾಶಿಫಲದಲ್ಲಿ ಡ್ರೈವಿಂಗ್ ಲೈನ್ ಅಂತಕ್ಕಂಥದ್ದು ಅಷ್ಟೊಂದು ಸಮಂಜಸವಾದಲ್ಲ. ನೀವೊಂದು ಟೂ ವೀಲರ್ ಓಡಿಸಿದ್ರೂ ಅಲ್ಲೂ ಸಮಸ್ಯೆ ತಂದು ಇಟ್ಕೊಂಡ್ಬಿಡ್ತೀರಿ. ಸಾಧ್ಯವಾದಷ್ಟು ಎಚ್ಚರಿಕೆ ಇರಲಿ. ಹಾಗೆ ಸಾಧ್ಯವಾದರೆ ಒಂದಷ್ಟು ಗೋಕ್ಷೀರವನ್ನು ಅಂದರೆ ಹಾಲನ್ನು ಬೆಳಗ್ಗೆ ಎದ್ದು ಹಾಲು ಕಾಯಿಸಿರ್ತೀರಿ, ದೇವ್ರ ನೈವೇದ್ಯ ಮಾಡಿರ್ತೀರಿ, ಅದೇ ಗೋಕ್ಷೀರವನ್ನು ಒಂದಿಬ್ಬರು ಮಕ್ಕಳು ಕೊಟ್ಟು ಪ್ರಾರ್ಥನೆ ಮಾಡೋದ್ರಿಂದ ಒಂದಿಷ್ಟು ಶಾಂತಿ ನೆಮ್ಮದಿಯನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಹಾಗೆ ಸಾಧ್ಯವಾದರೆ ಒಂದಷ್ಟು ಪಕ್ಷಿಗಳಿಗೆ ಒಂದಿಷ್ಟು ಧಾನ್ಯಗಳನ್ನು ಹಾಕಿ, ಆಗ ನಿಮ್ಮ ಮನಸ್ಸಲ್ಲಿ ಇನ್ನೂ ಹಗುರಾಗುತ್ತೆ, ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗುತ್ತೆ. ಇನ್ನು ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತು ವೃಶ್ಚಿಕ ರಾಶಿಯವರಿಗೆ ಒಂದಿಷ್ಟು ಅದೃಷ್ಟದ ದಿನವೇ. ಶುಕ್ರವಾರ ಶುಭವನ್ನು ತರ್ತಕ್ಕಂಥ ವಾರ. ಇವತ್ತು ನೀವು ಅಂದುಕೊಂಡ ಕೆಲಸ ಕಾರ್ಯಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೂ ಮಾಡ್ಕೊಳ್ತೀರಿ. ಇವತ್ತು ಪ್ರಯಾಣದ ಬಗ್ಗೆಯೂ ಚಿಂತನೆ ಮಾಡ್ತೀರಿ. ಒಳ್ಳೆಯ ತೀರ್ಥಕ್ಷೇತ್ರ, ಮನರಂಜನಾ ಕ್ಷೇತ್ರ ಅಥವಾ ನಿಮ್ಮ ಹಿರಿಯರ ಜೊತೆ ದೂರಭಾರ ಪ್ರಯಾಣ ಬೆಳೆಸುವಂಥದ್ದು, ಒಟ್ಟಾರೆ ಹೇಳಬೇಕಂದ್ರೆ ವೃಶ್ಚಿಕ ರಾಶಿಯವರು ಬಹಳ ಅದೃಷ್ಟವಂತರಿದ್ದೀರಿ. ಇವತ್ತು ನಿಮ್ಮ ಕೆಲಸಗಳಲ್ಲಿ ಸಾಕಷ್ಟು ಲಾಭವನ್ನೇ ಕಾಣ್ತೀರಿ. ಗುರು ಹಿರಿಯರ ಆಶೀರ್ವಾದವನ್ನು ತೆಗೆದುಕೊಳ್ತಕ್ಕಂಥದ್ದು, ಮಾಡುವ ಕೆಲಸದಲ್ಲಿ ಯಶಸ್ಸನ್ನು ಕಾಣುವಂಥದ್ದು, ಇವತ್ತಿನ ನಿಮ್ಮ ವೃತ್ತಿ ಧರ್ಮದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ಕಂಡು ಹೆಚ್ಚೆಚ್ಚು ಫಲಗಳನ್ನು ಸಿದ್ಧಿಪಡಿಸಿಕೊಳ್ಳುವಂತಹ ಯೋಗ ಫಲ ನಿಮ್ಮದಾಗಿದೆ. ಅದಕ್ಕಾಗಿ ನೀವು ಮಾಡಬೇಕಾದ್ದು ನಿಮ್ಮ ಮನೆದೇವರ ಪ್ರಾರ್ಥನೆ, ಒಳ್ಳೆಯ ಯೋಗ ಫಲವನ್ನು ಸಿದ್ಧಿಪಡಿಸ್ಕೊಳ್ಳೋದಕ್ಕೋಸ್ಕರ ಲಕ್ಷ್ಮೀ ನರಸಿಂಹಸ್ವಾಮಿನ ಆರಾಧನೆ ಮಾಡಿ. ವೃಶ್ಚಿಕ ರಾಶಿಯವರು ಲಕ್ಷ್ಮೀ ನರಸಿಂಹನ ಆರಾಧನೆ ಮಾಡೋದ್ರಿಂದ ತುಂಬ ಫಲಗಳನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಒಳ್ಳೆಯದಾಗಲಿ. ಇನ್ನು ಕಡೆಯ ನಾಲ್ಕು ರಾಶಿಗಳ ಈ ದಿನದ ಭವಿಷ್ಯ ಹೇಗಿದೆ ಅಂತ ತಿಳಿಸ್ಕೊಡ್ತಾರೆ ಗುರುಜಿಯವರು ಮುಂದಿನ ಭಾಗದಲ್ಲಿ. ಮನೆಗೆ ಮತ್ತಷ್ಟು ಕರೆಗಳು ಸಿದ್ಧವಾಗಿದೆ, ಮಾತಾಡ್ಸೋಣ. ಹಲೋ, ಹಲೋ, ನಮಸ್ತೆ ಮೇಡಮ್. ಮೇಡಮ್ ನಮಸ್ತೆ, ನನ್ನ ಹೆಸರು ಮಂಜುಳಾ ಅಂತ, ಯಲಹಂಕ ಇಂದ ಮಾತಾಡ್ತಿದ್ದೀನಿ ಮೇಡಮ್. ಯಾರ ಬಗ್ಗೆ ಮಾತಾಡ್ತೀರಾ ಈಗ? ನಮ್ ಬಗ್ಗೆನೆ ಮಾತಾಡ್ಬೇಕು ಮೇಡಮ್, ಸಾಲಬಾಧೆಯಿಂದ ತುಂಬಾನೇ ನರಳ್ತಾ ಇದೀವಿ. ಸರಿಮಾ, ಗುರುಜಿ ಇದ್ದಾರೆ, ಮಾತಾಡಿ. ಕೊಡಿ ಮೇಡಮ್. ಹಲೋ, ನಮಸ್ತೆ ಗುರುಜಿ. ತಮ್ಮ ಪಾದಾರವಿಂದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು ಗುರುಜಿ. ನಮಸ್ಕಾರ ತಾಯಿ, ಹೇಳಮ್ಮ. ಗುರುಜಿ, ನಾವು ತುಂಬಾನೇ ಸಾಲಬಾಧೆಯಿಂದ ನರಳ್ತಾ ಇದೀವಿ. ಯಾವ ರೀತಿ ಮಾಡಿದ್ರು ಸಾಲ ತೀರ್ಸಕ್ ಆಗ್ತಾ ಇಲ್ಲ. ಮನೇಲಿ ಸಣ್ಣ ಪುಟ್ಟದಕ್ಕೆಲ್ಲ ಸಾಂಸಾರಿಕವಾಗಿ ತೊಂದರೆಗಳಾಗ್ತಾ ಇದೆ ಗುರುಜಿ. ಮತ್ತೆ ಊರಲ್ಲಿ ಒಂದು ಮನೆ ಮಾರಾಟಕ್ಕೆ ಇಟ್ಟಿದೀವಿ, ಮನೇನು ಸಹ ಮಾರಾಟ ಆಗ್ತಾ ಇಲ್ಲ ಗುರುಜಿ.
ನೋಡ್ತಾ ಈ ಒಂದು ವಿಚಾರ ಯಾವತ್ತೂ ಒಂದು ಕಡೆ ಎಡುವಂತಹದ್ದು, ಒಂದು ಕಷ್ಟ ಎದುರಾಗುವಂಥದ್ದು, ಒಂದು ಸಮಸ್ಯೆಗಳಲ್ಲಿ ಸಿಲುಕೊಂಡ್ರೆ ಅದ್ರ ಹಿಂದೆ 108 ಸಮಸ್ಯೆಗಳು ಮೈಮೇಲೆ ಬರ್ತಾ ಇರತ್ತೆ. ಹಾಗೆ ನಮ್ಮ ಪರಿಸ್ಥಿತಿ ಪ್ರಸ್ತುತ ನಿಮಗೆ ಇರ್ತಕ್ಕಂಥ ಗ್ರಹಗತಿಗಳು ಹಾಗೇ ಇದೆ. ನಿಮ್ಮ ಸ್ವರತರಂಗ ಪ್ರಕಾರ ಇನ್ನೂ ಈ 9 ತಿಂಗಳು ಅಂದರೆ ಮುಂದಿನ 9 ತಿಂಗಳು ಅಂತಹ ಗ್ರಹಗತಿಗಳು ಸರಿ ಇರ್ತಕ್ಕಂಥದ್ದಲ್ಲ. ನಿಮ್ಮ ಸ್ವರದಲ್ಲೂ ಸ್ವಲ್ಪ ಸಮಸ್ಯೆಗಳಿದೆ. ಹಾಗಾಗಿ ಮನೆಯ ವಾತಾವರಣದಲ್ಲೂ ಸಹಿತ ಮನೆಯವರು ಅವ್ರದ್ದು 180 ಥರ ಸಮಸ್ಯೆಗಳಿದ್ದರು, ಮನೆಗೆ ಬಂದಾದರೂ ಸಹಿತ ಒಂದಿಷ್ಟು ನೆಮ್ಮದಿ ಕಾಣೋಣ ಅಂದರೆ ಮನೆಗಿನ್ನೂ ಬರ್ತಿದ್ದಾಗಲೇ ಜಗಳ ಹಾಕೋದನ್ನು ಶುರುವಾಗುತ್ತೆ. ಯಾಕೆಂದರೆ ಇಬ್ಬರ ಗ್ರಹಗತಿಗಳು ಸರಿ ಇಲ್ದಿದ್ದಾಗ ನಿಮ್ಮದೇ ಇಬ್ಬರು ನೆಮ್ಮದಿಯಾಗಿರಲಿಕ್ಕೆ ಆಗೋದಿಲ್ಲ. ಅದರಲ್ಲಿ ನಿಮ್ಮ ಸ್ವರತರಂಗ ಪ್ರಕಾರ ಅಂತೂ ಚಂದ್ರ ಇರ್ತಕ್ಕಂಥ ಆಸ್ಥಾನ ಸರಿ ಇಲ್ಲ ಮತ್ತು ಶನಿ ಇರ್ತಕ್ಕಂಥ ಆಸ್ಥಾನ ಸರಿ ಇಲ್ಲ. ನೀವು ಒಂದು ಒಳ್ಳೆಯದೇ ಮಾತಾಡಿದ್ರು ಅದು ಕೆಟ್ಟದಾಗಿ ಪರಿವರ್ತನೆ ಆಗುತ್ತೆ. ಹಾಗಾಗಿ ಆಡುವ ಪ್ರತಿಯೊಂದು ಮಾತು ಸಮಸ್ಯೆನೇ ಮತ್ತು ನೀವು ಏನೇ ಕೆಲಸ ಮಾಡೋದಕ್ಕೆ ಹೋದರೂ ಅಡ್ಡಿ ಆತಂಕನೇ. ಇದಕ್ಕೆ ಸುಲಭನಾದಂತಹ ಒಂದಷ್ಟು ಚಿಕ್ಕ ಪರಿಹಾರ ಅಂದರೆ 4 ಹುಣ್ಣಿಮೆ ನವಗ್ರಹ ಆರಾಧನೆ ಮಾಡಿಸುವಂಥದ್ದು. 4 ಹುಣ್ಣಿಮೆ ನವಗ್ರಹ ಪೂಜೆ ಮನೇಲೇ ಮಾಡಿಸ್ಕೊಳ್ಳಿ. ಮನೇಲೇ ಸಾಧ್ಯವಾದರೆ ಮಾಡಿಸ್ಕೊಳ್ಳಿ, ಮನೇಲಿ ಮಾಡೋದು ಯಶಸ್ಸು ಜಾಸ್ತಿ ಇರುತ್ತೆ. ಹಾಗೆ ಹುಣ್ಣಿಮೆ ದಿವಸ ರಾತ್ರಿ ಮಲ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ನಿಮ್ಮ ಮನೇಲಿರ್ತಕ್ಕಂತಹ ಪ್ರತಿಯೊಬ್ಬರು ಸಹಿತ ಒಂದೊಂದು ಚಿಟಿಕೆ ಉದ್ದಿನ ಬೆಳೆ, ಒಂದು ಚಿಟಿಕೆಯಷ್ಟು ಉದ್ದಿನ ಬೆಳೆನ ದೃಷ್ಟಿ ತೆಗೆದು ಹಸಿರು ಗಿಡದ ಮೇಲೆ ಹಾಕಿ, ಮತ್ತು ಸಾಧ್ಯವಾದರೆ ಒಂದು ತಾಮ್ರದ ತಂಬಿಗೆನಲ್ಲಿ ಅರ್ಧ ಉಪ್ಪಿಡಿ. ಅರ್ಧ ಉಪ್ಪನ್ನ ತುಂಬಿ ಅದರ ಒಂದು ಮೂಲೆ ಇಟ್ಬಿಡಿ, ನೀರು ಹಾಕೋದು ಬೇಡ, ಬರೀ ಉಪ್ಪು ಹಾಗೆ ಇಡಿ. ಮಾರನೇ ದಿವಸ ಬೆಳಗ್ಗೆ ಅಂದರೆ ಶನಿವಾರದ ದಿವಸ ಮನೆ ಪ್ರಧಾನ ದ್ವಾರಕ್ಕೆ ದೃಷ್ಟಿ ತೆಗೆದು ಅದನ್ನು ತೆಂಗಿನ ಮರಕ್ಕೆ ಹಾಕಿ. ಈ ಪ್ರಕಾರ ಮಾಡೋದ್ರಿಂದ ಸ್ವಲ್ಪ ಸಾಲಬಾಧೆ ಕಡಿಮೆ ಆಗುತ್ತೆ, ಮನಸ್ಸಿಗೊಂದು ಶಾಂತಿ ನೆಮ್ಮದಿ ಸಿಗುತ್ತೆ ತಾಯಿ. ದಿನನಿತ್ಯ ನಿಮ್ದು ಚಾನಲ್ ನೋಡ್ದಲೆ, ನಿಮ್ಮನ್ನ ನೋಡ್ದಲೆ ನಾವು ಬೇರೆ ಕೆಲಸನೇ ಮಾಡಲ್ಲ ಗುರುಜಿ. ನಾನು ನಮ್ಮ ಮನೆಯವರು 8 ಗಂಟೆಗೆ ಆನ್ ಮಾಡಿದ್ರೆ 9:30 ವರೆಗೂ ಟಿವಿ ಆಫ್ ಮಾಡೋದೇ ಇಲ್ಲ ಗುರುಜಿ. ಜೀ ಕನ್ನಡದ್ದು ಒಳ್ಳೇದಾಗುತ್ತೆ, ನೀವು ಹೇಳ ಪರಿಹಾರ ಎಲ್ಲ ನಾವು ನೋಡ್ತಾನೆ ಇರ್ತೀವಿ. ಸ್ವಲ್ಪ ಮಾಡು ಇದ್ದೀನಿ ಗುರುಜಿ. ಆ ಮಾಡಿದಾದ್ಮೇಲೆ ನಿಮ್ಗೆ ಒಂಚೂರು ಅನುಕೂಲ ಆಗಿದೆಯಮ್ಮ? ಪರವಾಗಿಲ್ಲ ಗುರುಜಿ, ಎಷ್ಟೋ ಒಂದು ಉಸಿರಾಡೋಷ್ಟು ನಮ್ಗೆ ಇದಾಗಿದೆ. ನಮ್ಗೆ ಪ್ರತ್ಯಕ್ಷ ದೇವರು ನೀವೇ ಅನ್ಕೊಂಡೇ ಇದ್ದೀವಿ ಗುರುಜಿ. ಮುತ್ಯಾಲಮ್ಮನಿಗೂ ಹೋಗ್ಬಿಟ್ಟು ಬರ್ತಿರ್ತೀವಿ ನೀವ್ ಹೇಳದ್ ಮೇಲೆ. ಅವಾಗ ಅವಾಗ ಹೋಗಿ ಅಮ್ಮನಿಗೆ ಮಡ್ಲಕ್ಕೆ ಕೊಟ್ಬಿಟ್ಟು ಬರ್ತಿರ್ತೀವಿ. ಒಳ್ಳೇದಾಗ್ಲಿ ತಾಯಿ, ತಮ್ಮಿಂದ ಎಷ್ಟೋ ಅನುಕೂಲ ಆಗಿದೆ ಗುರುಜಿ. ಎಷ್ಟೋ ನನ್ ಒಬ್ಳಿಗೆಲ್ಲ, ಎಷ್ಟೋ ಹೆಣ್ಣು ಮಕ್ಳಿಗೆ, ಕಷ್ಟದಲ್ಲಿರೋರ್ಗೆ ಎಷ್ಟೋ ಅನುಕೂಲಗಳಾಗಿದೆ. ನಾವು ನೋಡ್ತಿರ್ತೀವಿ, ಕೇಳ್ತಿರ್ತೀವಿ ಗುರುಜಿ ಅದನ್ನ. ಒಳ್ಳೇದಾಗ್ಲಿ ತಾಯಿ, ಎಲ್ಲರಿಗೂ ಅನುಕೂಲ ಆಗಲಿ, ಎಲ್ಲರ ಕೆಲಸಗಳಲ್ಲಿ ಸಿದ್ಧಿ ಆಗಲಿ, ಒಂದಿಷ್ಟು ಮನಸ್ಸಿಗೆ ಶಾಂತಿ ನೆಮ್ಮದಿ ಸಿಗಲಿ. ಈ ಪ್ರಕೃತಿ ಮಾತೆ ಸದಾಕಾಲ ತಂಪನ್ನು ಕೊಡಬೇಕು, ಅದಕ್ಕಾಗಿ ನಮ್ಮ ಈ ಪ್ರಾರ್ಥನೆ ನಮ್ಮ ಈ ಕಾರ್ಯಕ್ರಮದಲ್ಲಿ ನಿರಂತರವಾಗಿ ನಡೀತಾ ಇರತ್ತೆ. ಕಡೆಯ 4 ರಾಶಿಗಳ ಈ ದಿನದ ಭವಿಷ್ಯ ಹೇಗಿದೆ ಅಂತ ಈಗ ಗುರುಜಿಯವರಿಂದ ತಿಳ್ಕೊಳ್ಳೋಣ. ಗುರುಜಿ, ಧನುರಾಶಿಯಿಂದ. ಖಂಡಿತ, ಇನ್ನ ಧನುರಾಶಿ. ಧನುರಾಶಿಯಲ್ಲಿ ಇರ್ತಕ್ಕಂಥವ್ರು ರಾಶಿ ನಕ್ಷತ್ರಚಾರ ಪ್ರಕಾರ ಬುಧ ಮತ್ತು ಚಂದ್ರ ಇರ್ತಕ್ಕಂಥದ್ದು, ಗುರು ಮತ್ತು ಶುಕ್ರ ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಆದರೆ ಶನಿ ಇರ್ತಕ್ಕಂಥ ಆಸ್ಥಾನ ಅಷ್ಟು ಸಮಂಜಸವಾದಲ್ಲದರಿಂದ ಸಮಸ್ಯೆ ಬರತಕ್ಕಂಥದ್ದು ಮೇಲಿಂದ ಮೇಲೆ ಬರ್ತಾ ಇದೆ. ಧನುರಾಶಿಯಲ್ಲಿರ್ತಕ್ಕಂಥವ್ರು ಎಷ್ಟೇ ಶಾಂತಿ ನೆಮ್ಮದಿಯುತವಾಗಿರಬೇಕು, ದೇವತಾರಾಧನೆ ಮಾಡಬೇಕು, ಸಾಧ್ಯವಾದಷ್ಟು ನಾವು 4 ಅರ್ಜನದಲ್ಲಿ ನಮ್ಮದೇ ಆದಂಥ ಒಂದು ಮರ್ಯಾದೆ, ನಮ್ಮದೇ ಆದಂಥ ಒಂದು ಸ್ಥಾನಮಾನವನ್ನು ಸಂಪಾದನೆ ಮಾಡಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ದರೂ ನೀವು ನಡ್ಕೊಳ್ತಕ್ಕಂಥ ರೀತಿ ನಿಮಗೆ ಅರಿವಿಲ್ಲದಂತೆ ಒಂದೆರಡು ಸಮಸ್ಯೆಗಳನ್ನು ತಂದುಕೊಂಡ್ಬಿಡ್ತೀರಿ. ಧನುರಾಶಿಯವರಿಗೆ ಪ್ರಸ್ತುತ ಗ್ರಹಗತಿಗಳು ಸರಿ ಇಲ್ಲದ್ರಿಂದ, ಅಂದರೆ ಶನಿ ಸರಿ ಇಲ್ಲದ್ರಿಂದ, ಶನಿಯಿಂದ ಆಗುವಂತಹ ಸಮಸ್ಯೆಗಳಿಂದ ಒಂದಷ್ಟು ಸಮಸ್ಯೆಗಳು ಹೆಗಲೇರ್ತಾ ಇರುತ್ತೆ. ಆರ್ಥಿಕ ಪರಿಸ್ಥಿತಿ ಇರ್ಬೋದು, ಇಲ್ಲದ ಸಂಕಷ್ಟಗಳಿರ್ಬೋದು, ಸಣ್ಣ ಪುಟ್ಟ ಪೆಟ್ಟಾಗುವಂಥದ್ದು ಇರ್ಬೋದು, ಅಥವಾ ನೀವು ಯಾರನ್ನ ನಂಬಿದ್ದಿರೋ ನಂಬಿರ್ತಕ್ಕಂತಹ ವ್ಯಕ್ತಿಗಳಿಂದಲೇ ಮೋಸ ಆಗುವಂಥದ್ದು ಇರ್ಬೋದು. ಹೀಗೆ ಒಂದಲ್ಲ ಒಂಥರ ವ್ಯತ್ಯಾಸಗಳು ಕಾಣುವಂತಹ ಪರಿಸ್ಥಿತಿ ನಿಮ್ಮದಾದ್ರಿಂದ ಬಹಳ ಜೋಪಾನ, ಎಚ್ಚರ ಇರಲಿ. ಇನ್ನು ಮಕರ ರಾಶಿ. ಮಕರ ರಾಶಿಯಲ್ಲಿರ್ತಕ್ಕಂಥವರು ರಾಶಿಬಲದಲ್ಲಿ ಮಕರ ರಾಶಿಯವರಿಗೆ ಚಂದ್ರ ಮತ್ತು ಗುರು ಇರ್ತಕ್ಕಂಥ ಆಸ್ಥಾನ ಚೆನ್ನಾಗಿದ್ದು ಇವತ್ತಿನ ದಿವಸ ಒಂದಷ್ಟು ಶಾಂತಿ ನೆಮ್ಮದಿ ಇದೆ. ಇವತ್ತು ದೇವಿ ಆರಾಧನೆ ಇದೆ, ಸಾಧ್ಯವಾದಷ್ಟು ಒಂದಷ್ಟು ಒಂದು ಅನ್ನದಾನ ಮಾಡಬೇಕಾಗತ್ತೆ. ನಿಮ್ಮ ಕೈಲಿ ಶಕ್ತಿಯಾನುಸಾರ ಅನ್ನದಾನ ಮಾಡಿ, ಅಂದರೆ ಇನ್ನೊಬ್ಬರ ಹಸಿವನ್ನು ಅರ್ಥ ಮಾಡಿಕೊಂಡು ಒಂದಿಷ್ಟು ನಿಮಗೆ ಏನು ಶಕ್ತಿ ಇದೆಯೋ ಅದನ್ನೇ ಕೊಡಿಸಿ. ಹಣ್ಣು ಹಂಪಲಾಗಿರ್ಬೋದು, ಅನ್ನದಾನವಾಗಿರ್ಬೋದು, ಅಥವಾ ನೀವು ಊಟ ಮಾಡ್ತಕ್ಕಂಥದ್ರಲ್ಲಿ ಒಂದೆರಡು ತುತ್ತು ಅನ್ನವಾದರೂ ಮತ್ತೊಬ್ಬರು ಕೊಡ್ಬೋದು. ಇನ್ನೂ ಒಳ್ಳೆಯದು ಅಂದರೆ ನೀವು ಊಟ ಮಾಡೋದಕ್ಕಿಂತ ಮುಂಚಿತವಾಗಿ ಒಂದಿಡಿಯಷ್ಟು ಅನ್ನವನ್ನು ಪಕ್ಷಿಗಳಿಗೆ ತೆಗೆದುಕೊಂಡು ಕೊಡೋದ್ರಿಂದ ಅದು ಇನ್ನಷ್ಟು ವಿಶೇಷವಾದ ಫಲವನ್ನು ಕೊಡುತ್ತೆ. ಮಕರ ರಾಶಿಯವರು, ಮಕರ ರಾಶಿಯವರು ಇವತ್ತು ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ವಹಿಸಬೇಕು. ಇವತ್ತು ನಿಮ್ಮ ಆರೋಗ್ಯದಲ್ಲಿ ಬಂದೊದಗುವಂತಹ ಸಣ್ಣಪುಟ್ಟ ಸಮಸ್ಯೆಗಳು ಒಂದಿಷ್ಟು ಕಣ್ಣೀರು ಹಾಕ್ಸ್ಬಿಡುತ್ತೆ. ಎಚ್ಚರ ಇರಲಿ, ಜೋಪಾನ ಇರಲಿ. ಇನ್ನು ಕುಂಭರಾಶಿ. ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ರಾಶಿಫಲದಲ್ಲಿ ಕುಂಭರಾಶಿಯವರಿಗೆ ತೀರ್ಥಕ್ಷೇತ್ರ ಹೊರಡುವಂತಹ ಯೋಗ ಫಲ, ಮನಸ್ಸಲ್ಲಿ ನೀವು ಮಾಡಿರ್ತಕ್ಕಂತಹ ನಿಮ್ಮ ಸುತ್ತಮುತ್ತ ಇರ್ತಕ್ಕಂಥವರಿಂದ ಆಗುವಂತಹ ತೊಂದರೆಗಳು, ಯಾವುದೇ ಕೆಲಸ ಕಾರ್ಯಗಳಲ್ಲಾದರೂ ಸಹಿತ ಒಂದಿಷ್ಟು ಪ್ರಗತಿ ಕಾಣಬೇಕು ಎಂಬತಕ್ಕಂಥ ಆಸೆ ಆಕಾಂಕ್ಷೆ ನಿಮ್ಮದು.
ಆದರೆ ನಿಮ್ಮ ಆಸೆ ಆಕಾಂಕ್ಷೆ ಆಸೆಯಾಗಿ ಉಳಿಯುತ್ತೆ ವಿನಃ ಅದು ಕಾರ್ಯಗತಿಗೆ ಬರಲಿಕ್ಕೆ ಒಂದಿಷ್ಟು ಕಷ್ಟ ಇರಬಹುದು. ಅವರವರ ಜನ್ಮದಾರ್ಭಿರ್ತಕ್ಕಂತಹ ಪಾಪಕರ್ಮಗಳು ಪ್ರಾರಬ್ಧ ಕರ್ಮಾನುಸಾರ ಅಂದರೆ ನಿಮ್ಮ ನಿಮ್ಮ ಕರ್ಮಾನುಸಾರ ನಿಮ್ಮ ಲಾಭವನ್ನು ಕಾಣ್ತಿರ್ತೀರಿ. ಆದರೆ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಇವತ್ತು ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿ, ಲಕ್ಷ್ಮೀನಾರಾಯಣರ ಪ್ರಾರ್ಥನೆ ಮಾಡಿ ಸಾಧ್ಯವಾದರೆ ಒಂದು ಶಕ್ತಿ ದೇವಸ್ಥಾನಕ್ಕೆ ಹೋಗಿ ಅಮ್ಮನವರಿಗೆ ಮಡ್ಲಕ್ಕಿ ಕೊಡ್ತಕ್ಕಂಥದ್ದು ಅಥವಾ ಒಂದಿಷ್ಟು ಅರಿಶಿನ ಕುಂಕುಮ ಮಂಗಳ ದ್ರವ್ಯಗಳನ್ನು ಕೊಟ್ಟು ಪ್ರಾರ್ಥನೆ ಮಾಡುವಂಥದ್ದು, ಇಂಥ ಒಂದು ಕಾಯಕಕ್ಕೆ ತಾವು ಮುಂದಾದರೆ ಖಂಡಿತ ಒಳ್ಳೆಯ ಯಶಸ್ಸಿನ ಫಲವನ್ನು ಸಿದ್ಧಪಡಿಸ್ಕೊಳ್ತೀರಿ. ಇನ್ನು ಕಡೆಯ ರಾಶಿ ಮೀನರಾಶಿ. ಮೀನರಾಶಿಯಲ್ಲಿರ್ತಕ್ಕಂಥವ್ರು ರಾಶಿಬಲದಲ್ಲಿ ಮೀನರಾಶಿಯವರಿಗೆ ಚಂದ್ರ ಮತ್ತು ಬುಧ ಇರತಕ್ಕಂಥದ್ದು, ಗುರು ಮತ್ತು ಶುಕ್ರ ಇರತಕ್ಕಂಥ ಆಸ್ಥಾನ ಚೆನ್ನಾಗಿದೆ. ಇವತ್ತು ದೂರಭಾರ ಹೊರಡುವಂತಹ ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿರ್ತೀರಿ. ಒಳ್ಳೆ ಕೆಲಸಗಳನ್ನು ಮಾಡುವಂತಹ ಆಸೆ ಆಕಾಂಕ್ಷೆ ಇದೆ. ಮಾಡುವಂತಹ ನಿಮ್ಮ ವೃತ್ತಿಧರ್ಮ ಏನೇ ಇದ್ದರೂ ಅಭಿವೃದ್ಧಿ ಕಾಣುವಂತಹದ್ದು, ಹೆಚ್ಚೆಚ್ಚು ಫಲಗಳನ್ನು ಸಿದ್ಧಿಪಡಿಸ್ಕೊಳ್ಳುವಂಥದ್ದು. ಹಾಗೆ ನಾಲ್ಕಾರು ಪರ್ಯಾಯಗಳಲ್ಲಿ ಅಂದರೆ ನೀವು ಮಾಡುವ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲೂ ಯಶಸ್ಸನ್ನು ಕಾಣುವಂತಹ ಒಂದು ಅದೃಷ್ಟ ರೇಖೆ ಸಹಿತ ನಿಮ್ಮದಾದ್ದರಿಂದ ನೀವು ಭಯಪಡುವಂಥದ್ದಿಲ್ಲ, ಹೆಚ್ಚು ಲಾಭವನ್ನು ಸಿದ್ಧಿಪಡಿಸ್ಕೊಳ್ತೀರಿ. ಹಾಗೆ ಸಾಧ್ಯವಾದರೆ ಅಶ್ವತ್ಥನಾರಾಯಣನ ಆರಾಧನೆ ಮಾಡಿ. ಮೂಲತೋ ಬ್ರಹ್ಮರೂಪಾಯ ಮಧ್ಯಾಂತೋ ವಿಷ್ಣುರೂಪಿಣಿ ಅಗ್ರದಂ ಶಿವರೂಪಾಯ ವೃಕ್ಷರಾಜಾಯಿತಿ ನಮಃ. ಒಳ್ಳೆಯದಾಗಲಿ, ಶುಭವಾಗಲಿ. ಇಲ್ಲಿಗೆ ಈ ದಿನದ 12 ರಾಶಿಗಳ ದಿನ ಭವಿಷ್ಯ ಹೇಗಿದೆ, ಫಲಾಫಲಗಳೇನು ಅಂತ ತಿಳ್ಕೊಂಡಿದ್ದಾಯ್ತು ಗುರುಜರಿಂದ. ಬನ್ನಿಗ ಮತ್ತೊಂದು ಕರೆ ಸಿದ್ಧವಾಗಿದೆ, ಮಾತಾಡ್ಸೋಣ. ಹಲೋ ಹಲೋ, ನಮಸ್ತೆ. ನಮಸ್ತೆ ಮೇಡಮ್, ನಿಮ್ಮ ಹೆಸರು ಹೇಳಿಮ್ಮ. ಮೇಡಮ್ ನಮ್ಮ ಹೆಸರು ರಾಧಾ ಅಂತ. ಎಲ್ಲಿಂದ ಕರೆ ಮಾಡ್ತಾ ಇದ್ದೀರಾ? ತುಮಕೂರಿಂದ ಮಾಡ್ತಾ ಇದ್ದೀವಿ ಮೇಡಮ್. ಯಾರ ಬಗ್ಗೆ ಮಾತಾಡ್ತೀರಾ ಈಗ? ನಮ್ಮ ಬಗ್ಗೆನೇ ಕೇಳಬೇಕಿತ್ತು. ಸರಿಮ್ಮ, ಮಾತಾಡಿ. ಹಲೋ ಹಲೋ, ನಮಸ್ತೆ ಗುರುಜಿ. ನಮಸ್ತೆ ತಾಯಿ, ಹೇಳಮ್ಮ. ತುಂಬಾನೇ ಖುಷಿ ಆಗ್ತಿದೆ ಗುರುಜಿ ನಿಮ್ ಜೊತೆ ಮಾತಾಡ್ತಾ ಇದೀನಲ್ಲ. ತುಂಬಾ ದಿನದಿಂದ ಪ್ರಯತ್ನ ಪಡ್ತಾ ಇದ್ದೆ, ಇವತ್ ಲೈನ್ ಸಿಕ್ಕಿದೆ. ತುಂಬಾನೇ ಖುಷಿ ಆಗ್ತಿದೆ ಗುರುಜಿ. ಒಳ್ಳೇದಾಗ್ಲಿ ತಾಯಿ. ಏನ್ ಮಾಡ್ತಿದ್ರಿ, ಏನ್ ಓದಿದ್ರಿ ಗುರುಜಿ? ನನ್ನ ಹೌಸ್ ವೈಫ್ ಈಗ ಮದ್ವೆ ಆಗಿದೆ ಗುರುಜಿ. ನನ್ನ ಡಿಗ್ರಿ ಮತ್ತೆ ಡಿ ಎಡ್ ಕಂಪ್ಲೀಟ್ ಆಗಿದೆ ಗುರುಜಿ. ಮದ್ವೆ ಆಗಿ 5 ವರ್ಷ ಆಯ್ತು, ಇನ್ನು ಮಕ್ಳಿಲ್ಲ ಗುರುಜಿ. ಅದ್ರ ಬಗ್ಗೆನೆ ಕೇಳ್ಬೇಕಿತ್ತು. ಚಿಂತೆ ಮಾಡ್ಬೇಡಮ್ಮ, ನಿನ್ನ ಸ್ವರ ತರಂಗದಲ್ಲಿ ಖಂಡಿತವಾಗ್ಲೂ ನಿನ್ನ ಸಂತಾನ ಆಗುತ್ತೆ. ನಿನ್ನ ಗರ್ಭದಲ್ಲಿ ಏನು ದೋಷ ಇಲ್ಲ. ನಾಗರ ದೋಷ ಇದೆ ಅಂತ ಹೇಳಿದ್ರು ಗುರುಜಿ. ಮತ್ತೆ 48 ದಿವಸ ಉತ್ತ ಪೂಜೆ ಮಾಡಿದ್ದೆ ಗುರುಜಿ. ಮತ್ತೆ ನಾಗರ ನವಿಲೆ ಮತ್ತೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ವಾಸ್ಲೇಶ ಬಲಿ ಪೂಜೆ ಮಾಡಿಸಿದ್ದೆ ಗುರುಜಿ. ಇಷ್ಟೆಲ್ಲ ಮಾಡ್ಬಿಟ್ಟಿದ್ದೀರಿ. ಎಲ್ಲ ಮಾಡಿದೀವಿ ಗುರುಜಿ, ಆದ್ರೂ ಏನೇ ಮಾಡಿದ್ರು ಅದು ಆಗ್ತಲೇ ಇಲ್ಲ. ಅದಕ್ಕೆ ತುಂಬಾನೇ ದುಃಖ ಆಗ್ತಾ ಇದೆ ಗುರುಜಿ. ಎಷ್ಟ್ ಮಾಡಿದ್ರು ನಾವು ಮಾಡೋ ಕಾರ್ಯಕ್ಕೆ ಪ್ರತಿಫಲನೇ ಸಿಗ್ತಾ ಇಲ್ವಲ್ಲ ಅಂತ. ಆದ್ರೆ ನಿನ್ನ ಸ್ವರ ತರಂಗದಲ್ಲಿ ಅಂತಹ ಯಾವ ಬಾಧೆನೂ ಇಲ್ಲ. ಅತಿ ಶೀಘ್ರದಲ್ಲೇ ಗರ್ಭ ನಿಲ್ಲುವಂತಹ ಯೋಗ ಫಲ ಇದೆ. ಭಯಪಡಬೇಡ, ನಿಮ್ಮ ಮನೆ ದೇವರ ಪ್ರಾರ್ಥನೆ ಮಾಡು. ಸಾಧ್ಯವಾದಷ್ಟು ಒಂದು 4 ಹುಣ್ಣಿಮೆ ಯಾವ್ದಾದ್ರು ಶಕ್ತಿ ದೇವಸ್ಥಾನದಲ್ಲಿ ಗೋಕ್ಷೀರ ಕೊಟ್ಟು ಪ್ರಾರ್ಥನೆ ಮಾಡಿ ಸಾಕು. 4 ಹುಣ್ಣಿಮೆ ಶಕ್ತಿ ದೇವಸ್ಥಾನದಲ್ಲಿ, ದೇವಿ ದೇವಸ್ಥಾನದಲ್ಲಿ ಹಸುವಿನ ಹಾಲು ಕೊಟ್ಟು ಪ್ರಾರ್ಥನೆ ಮಾಡೋದು ಇಷ್ಟೇ ಮಾಡ್ಬೇಕು ನೀನು. ಇನ್ನೇನು ತಲೆ ಕೆಡಿಸ್ಕೋಬೇಡ, ಖಂಡಿತವಾಗ್ಲೂ ಸಂತಾನ ಆಗುತ್ತೆ. ವೀಕ್ಷಕರೇ, ಮತ್ತೆ ನಮ್ಮ ನಿಮ್ಮ ಭೇಟಿ ನಾಳೆ ಬೆಳಿಗ್ಗೆ 8 ಗಂಟೆಗೆ ಇದೆ ಮಹರ್ಷಿವಾಣಿ ಕಾರ್ಯಕ್ರಮದಲ್ಲಿ. ನಮಸ್ಕಾರ.